प्रेक्षक महर्षि दर्पण महान कार्यक्रम के आत्मीय हार्दिकवाद स्वागत वीक्षक इवत्तु गुरुवार विशेषवाद गिडमूलिके संचिके इवत्तु इवत्तिन संचिकेयल्लि नम्म मुखद मेले कैगळ मेले कप्पु कलेगळिद्रे मुखद मेले मोडवेगळागिद्रे इन्नु चर्मद यावुदे बाधे इद्रु ओंदु विशेषवाद गिडमूलिकेय गंधद लेपनदिंद आ ओंदु समस्येयन्न बगेहरिसिकोळ्ळबहुदु हागाद्रे विशेषवाद गिडमूलिके यावुदु अदरिंद गंधवन्न तयारिसुवाग इन्नु यावेल्ल गिडमूलिकेगळ मिश्रणवन्न माडबेकु इदेल्लवन्न तिळ्कोळ्ळोण ಇದನ್ನತಿಳಿಸಿಕೊಡುವುದಕ್ಕೆ ನಮ್ಮ ಜೊತೆ ಇದ್ದಾರೆ ಬ್ರಹ್ಮಋಷಿ ಆನಂದ ಸಿದ್ಧಿ ಪ್ರತಿಷ್ಠಾನದ ಸಂಸ್ಥಾಪಕರಾದಂತ ಡಾಕ್ಟರ್ ಮಹರ್ಷಿ ಆನಂದ ಗುರುಜಿ ಅವರು ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ನಮಸ್ತೆ ಗುರುಜಿ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ ನಮಸ್ಕಾರಮ್ಮ ಗುರುಜಿ ಪ್ರತಿ ಸೋಮವಾರ ಹಾಗೆ ಗುರುವಾರದ ಸಂಚಿಕೆಗಳಲ್ಲಿ ಸಾಕಷ್ಟು ವನಸಿರಿಗಳ ರಹಸ್ಯವನ್ನ ತಿಳಿಸ್ಕೊಡ್ತಾ ಬಂದಿರಾ ಹಾಗೇನೇ ಇವತ್ತಿನ ಸಂಚಿಕೆಯಲ್ಲಿ ಗುರುಜಿ ಸಾಕಷ್ಟು ಜನರ ಅದರಲ್ಲೂ ಹೆಣ್ಣು ಮಕ್ಕಳ ಮುಖ ಮತ್ತು ಕೈಗಳ ಮೇಲೆ ಸಣ್ಣ ಸಣ್ಣ ಕಪ್ಪು ಚುಕ್ಕೆಗಳಿರುತ್ತೆ ಇನ್ನು ಚರ್ಮದ ಬಾಧೆಗಳಿರುತ್ತೆ ಇನ್ನು ಮೊಡವೆಗಳು ಸಹ ಇರುತ್ತೆ ಈ ಒಂದು ಸಮಸ್ಯೆಯನ್ನ ಯಾವ ಗಿಡಮೂಲಿಕೆಯ ಸಹಾಯದಿಂದ ಬಗೆಹರಿಸಿಕೊಳ್ಳಬಹುದು ಅನ್ನೋದನ್ನ ತಿಳಿಸ್ಕೊಡಿ ಗುರುಜಿ ಆದರೆ ಅದಕ್ಕೂ ಮೊದಲು ಇವತ್ತಿನ ಪಂಚಾಂಗ ಶ್ರವಣ ಹೇಗಿದೆ ಅಂತ ತಿಳಿಸ್ಕೊಡಿ श्री गुरुभ्यो नमः हरिः ओम ओम वज्रनकाय विद्महे महातीक्ष्णदग्नाय धीमहि तन्नो नारसिंह प्रचोदयात् ओम लक्ष्मी नारसिंहाय नमः गुरुब्रह्मा गुरुविष्णु गुरुदेवो महेश्वरः गुरुसाक्षात् परब्रह्मा तस्मै श्री गुरुवे नमः गुरुवे सर्वलोकानां विषये भवरोगिणां निधये सर्वविद्यानां श्रीं दक्षिणामूर्तये नमो नमः ओम वागर्तावृत संप्रक्तो वागर्त प्रतिवर्ते जगद पितरं वंदे पार्वती परमेश्वरं ओम लक्ष्मी नारसिंहाय नमः ओम लक्ष्मी नारसिंहाय नमः ओम लक्ष्मी नारसिंहाय नमः श्री विजय संवत्सरे उत्तरायणे वसंत ऋतु वैशाख मास शुक्लपक्ष 23/5/2013 गुरुवार इवत्तिन दिवस त्रयोदशी इरतक्कंतद्दु स्वाति नक्षत्र नरसिंहस्वामी जयंत अंदरे नरसिंहस्वामी जयंती इरतक्कंतद्दु नरसिंह जयंती बहुत विशेषवागिरतक्कंतद्दु इवत्तिन दिवस विष्णुविन नालकने अवतारदल्लिरतक्कंत नरसिंहन जयंती उत्सव इरतक्कंतद्दु इवत्तु राज्यदाद्यंत देशदाद्यंत नरसिंहन आलयगळेल्लिदेयो अल्लेल्लवू सहित विशेषवादंत पूजे पुनस्कारगळु नडेयुत्ते मत्तु यारोब्बर मने नरसिंहस्वामी मने देवरागिरुत्तो अवर मनेगळल्लि अष्टे विजृंभणेयागि पूजेगळन्नु नडेसतक्कंतद्दु विशेषवागि आराधने माडतक्कंतद्दु सहित अष्टे विशेष ಹಾಗೆ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲೂ ಸಹಿತ ಲಕ್ಷ್ಮಿ ನರಸಿಂಹನ ಅಂದ್ರೆ ನರಸಿಂಹಸ್ವಾಮಿಯ ಜಯಂತಿ ಇರೋದ್ರಿಂದ ನರಸಿಂಹಸ್ವಾಮಿಯ ಕೆಲವು ದೃಶ್ಯಗಳನ್ನು ಕೆಲವು ವಿಶೇಷವಾದಂತ ದೇವಸ್ಥಾನದ ದರ್ಶನಗಳನ್ನು ಸಹಿತ ನಾವು ಇವತ್ತು ಮಾಡೋಣ ಉತ್ತಿಷ್ಠೋತ್ತಿಷ್ಠ ಗೋವಿಂದ ನರಸಿಂಹ ಕೃಪಾ ನಿಧೆ ಉತ್ತಿಷ್ಠ ಜಗತಾಂ ನಾಥ ತ್ಯಜ ನಿದ್ರಾಂ ಸುಖಂ ಕುರು पार्श्वद्वये चक्रशंख तीर्थाभ्यामुपलक्षिते शालग्रामाभिदे क्षेत्रे भ्राजमानाय ते नमः महागणपते तुभ्यं नरसिंहस्वरूपिणे नमो भक्तार्तिशमन त्रैलोक्यं मंगलं कुरु इष्टत्तु लक्ष्मी नरसिंहस्वामी दर्शन माडिद्री क्षेत्र दर्शन बहळ विशेष मनेयल्लि कूतु भगवंतन दर्शन माडतक्कंतद्दु महाभाग्य अंत भाग्य नम्म महर्षि दर्पणदिंद निम्मेल्लरिगू सिक्किदे इवत्तु इन्न दर्पणांजन इन्न राशि भविष्यत्तन्न मुंदे नोडोण धन्यवाद गुरुजी वीक्षकरे इवत्तिन पंचांग श्रवण हेगिदे अंत तिळ्कोंडायतु जोतेगे श्री लक्ष्मी नरसिंह स्वामी दर्शनवन्न कूड नावु माडिद्वि इन्नु इवत्तिन संचिकेयल्लि ओंदु विशेषवाद गिडमूलिकेय सहायदिंद मुखद मेलिरुवंत कप्पु चुक्केगळु मोडवेगळु इवेल्लवन्न होगलाडिसिकोळ्ळबहुदु हागाद्रे विशेषवाद गिडमूलिके यावुदु अंत तिळ्कोळ्ळोण मुंदिन भागदल्लि ईग महर्षि दर्पण कार्यक्रमदल्लि विराम Oh, oh, oh.
ನಂತರ ಮತ್ತೊಮ್ಮೆ ಮಹರ್ಷಿ ದರ್ಪಣ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ ಗುರುಜಿ ಈಗ ದ್ವಾದಶ ರಾಶಿಗಳ ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ ತಿಳಿಸ್ಕೊಡಿ ಖಂಡಿತಮ್ಮ ಅದಕ್ಕೂ ಮುಂಚಿತವಾಗಿ ದರ್ಪಣಾಂಜನ ದರ್ಶನ ಮಾಡ್ತಾ ನಂತರ ರಾಶಿಫಲಕ್ಕೆ ಬರೋಣ ಓಂ ನರಸಿಂಹಾಯ ನಮಃ ಓಂ ನರಸಿಂಹಾಯ ನಮಃ ಓಂ ನರಸಿಂಹಾಯ ನಮಃ ಓಂ ಮಹಾವಿಷ್ಣುವೇ ನಮಃ महारूपाय नमः ओम कैवल्य प्रधात्री नमः ओम शत्रुबाधा निवारणाय नमः ओम लक्ष्मी नरसिंहाय नमः आदित्यादि नवग्रहलन्न प्रार्थने माड्ता राशिफल नोडोण मोदलनेदागि मेषराशि मेषराशियवर कार्यानुकूलगळु बहळ विशेष मनसन्न प्रशांतवागि इट्टुकोंडु नीवु माड्तक्कंत केलसगळन्न धैर्यवागि नीवु नडेसिद्रे साकष्टु ओळ्ळेदन्न नोडुत्तीरि ವಿದ್ಯಾರ್ಥಿಗಳು ಸ್ವಲ್ಪ ಓದೋದರ ಕಡೆ ಗಮನ ಕೊಡಬೇಕು ಇವತ್ತು ನಿಮ್ಮ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಹಿನ್ನಡೆ ಇರತಕ್ಕಂತದ್ದು ನಿಮ್ಮ ಅಧ್ಯಾಪಕರತ್ರ ಅಥವಾ ಉಪಾಧ್ಯಾಯರತ್ರ ಪಾಠ ಕೇಳಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕಾದಂತ ಧರ್ಮ ಮಕ್ಕಳು ಆಟದ ಕಡೆ ಗಮನ ಕೊಟ್ಟು ಓದೋದನ್ನ ಎಲ್ಲೋ ಒಂದ ಕಡೆ ಹಿನ್ನಡೆ ಮಾಡುತ್ತಿದ್ದೀರಿ ಆದರೆ ಓದೋದರ ಕಡೆ ಗಮನ ಕೊಟ್ಟರೆ ಸಾಕಷ್ಟು ಅಭಿವೃದ್ಧಿ ಕಾಣ್ತೀರಿ ಇನ್ನು ವೃಷಭ ರಾಶಿ ವೃಷಭ ರಾಶಿಯಲ್ಲಿ ಇರತಕ್ಕಂತವರು ರಾಶಿ ನಕ್ಷತ್ರಚಾರ ಪ್ರಕಾರ ಯೋಗದಲ್ಲಿ ಚಂದ್ರ ಮತ್ತು ಗುರು ಇರತಕ್ಕಂತ ಆಸ್ಥಾನ ಮಹತ್ತರವಾಗಿದೆ ಗುರುಚಂದ್ರ ಯೋಗ ನಿಮಗೆ ಸಿಗಬೇಕಾದ್ರೆ ನೀವು ಮಾಡಬೇಕಾಗಿರತಕ್ಕಂತದ್ದು ಇವತ್ತು ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ ಲಕ್ಷ್ಮೀ ನರಸಿಂಹನ ಆರಾಧನೆ ನಿಜಕ್ಕೂ ಬಹಳ ವಿಶೇಷ ಇವತ್ತು ರಾಶಿ ನಕ್ಷತ್ರಚಾರ ಪ್ರಕಾರ ವೃಷಭ ರಾಶಿಯಲ್ಲಿ ಇರತಕ್ಕಂತವರು ನಿಮ್ಮ ಯೋಗದಲ್ಲಿ ಚಂದ್ರ ಬಹಳ ವಿಶೇಷವಾಗಿದ್ದಾನೆ ಮನಸ್ಸನ್ನ ಪ್ರಶಾಂತವಾಗಿ ಇಟ್ಕೊಂಡು ಮಾಡತಕ್ಕಂತ ಪ್ರತಿಯೊಂದು ಕೆಲಸವೂ ಸಹಿತ ಭಗವಂತನ ನಂಬಿ ಕೆಲಸ ಮಾಡಿ ಖಂಡಿತ ಅಸಾಧ್ಯವಾದದನ್ನು ಸಹಿತ ಸಾಧನೆ ಮಾಡ್ಕೊಳ್ತೀರಿ ಇನ್ನು ಮಿಥುನ ರಾಶಿ ಮಿಥುನ ರಾಶಿಯಲ್ಲಿ ಇರತಕ್ಕಂತವರು ಅದರಲ್ಲಿ ಹೆಣ್ಣು ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗತಕ್ಕಂತ ದಿನ ಮಿಥುನ ರಾಶಿಯಲ್ಲಿ ಇರತಕ್ಕಂತವರು ಹೆಣ್ಣು ಮಕ್ಕಳು ಇವತ್ತಿನ ದಿನ ತಪ್ಪು ದಿನ ನೀವು ಮಾಡಬೇಕಾದಂತದ್ದು ಪ್ರಸನ್ನ ಆಂಜನೇಯ ಸ್ವಾಮಿ ದರ್ಶನ ಮಾಡತಕ್ಕಂತದ್ದು ಅಥವಾ ತುಳಸಿಯಿಂದ ಸ್ವಾಮಿಗೆ ಅರ್ಚನೆ ಮಾಡತಕ್ಕಂತದ್ದು ಮಾಡೋದರಿಂದ ತುಳಸಿಯ ಪ್ರಸಾದನ ತೀರ್ಥದಲ್ಲಿ ತೆಗೆದುಕೊಳ್ಳೋದರಿಂದ ಅನಾರೋಗ್ಯದಲ್ಲಿ ಇರತಕ್ಕಂತವರು ಸಹಿತ ಆರೋಗ್ಯವಂತರಾಗ್ತಾರೆ ಇವತ್ತು ಲಕ್ಷ್ಮೀ ನರಸಿಂಹನ ಆಲಯಕ್ಕೆ ಬಂದು ಅಲ್ಲಿ ಸ್ವಲ್ಪ ಪಾನಕ ಹೆಸರುಬೇಳೆ ಸ್ವಾಮಿಗೆ ನೈವೇದ್ಯ ಮಾಡತಕ್ಕಂತ ಪ್ರಸಾದನ ತೆಗೆದುಕೊಳ್ಳೋದರಿಂದ ಮಿಥುನ ರಾಶಿಯಲ್ಲಿ ಇರತಕ್ಕಂತವರು ಮಿಥುನ ರಾಶಿಯಲ್ಲಿ ಇದ್ದು ಅಂತಹ ವ್ಯಕ್ತಿಗಳಿಗೆ ಶತ್ರುಗಳು ಇದ್ದರೂ ಸಹಿತ ಅಂತ ಶತ್ರುಗಳನ್ನು ಧ್ವಂಸ ಮಾಡತಕ್ಕಂತ ದಿನ ಇವತ್ತು ಬಹಳ ವಿಶೇಷವಾದಂತ ದಿನ ಇನ್ನು ಉಳಿದಂತ ರಾಶಿಗಳನ್ನು ಮುಂದೆ ನೋಡ್ತಾ ಹೋಗೋಣ ಧನ್ಯವಾದ ಗುರುಜಿ ಹೌದು ವೀಕ್ಷಕರೇ ಇನ್ನು ಉಳಿದಂತ ರಾಶಿಗಳ ಬಗ್ಗೆ ತಿಳ್ಕೊಳ್ಳೋಕೂ ಮೊದಲು ನಾವೀಗ ಬಸಮ್ಮ ಅವರಿಗೆ ಕರೆ ಮಾಡಿದೀವಿ ಬನ್ನಿ ಅವರನ್ನ ಮಾತಾಡಿಸೋಣ ನಮಸ್ತೆ ಬಸಮ್ಮ ಅವರೇ ನಮಸ್ಕಾರ ಮೇಡಂ ನಮಸ್ತೆ ನಿಮ್ಮ ಊರು ಯಾವುದು ನಮ್ಮೂರು ಗಂಗಾವತಿ ತಾಲೂಕು ಮೈಲಾಪುರ ಸರಿಮ್ಮ ಗುರುಜಿ ಇದ್ದಾರೆ ನಿಮ್ಮ ಸಮಸ್ಯೆ ಏನಿದೆ ಅಂತ ಅವರತ್ರ ಸ್ಪಷ್ಟವಾಗಿ ಸ್ವಲ್ಪ ಜೋರಾಗಿ ಹೇಳ್ಕೊಳ್ಳಿಮ್ಮ ನಮಸ್ತೆ ಗುರುಜಿ ನಮಸ್ಕಾರ ತಾಯಿ ಹೇಳಮ್ಮ ಗುರುಜಿ ನಾವು ಗಂಗಾವತಿ ತಾಲೂಕು ಮೈಲಾಪುರದಿಂದ ಮಾಡಕತ್ತೀವಿ ಹೇಳಮ್ಮ ನಮ್ಮ ಮದುವೆ 98ರಾಗ ಆಗಿತ್ರಿ ಆಹಾ ಡಿಸೆಂಬರ್ 2011 ನಮ್ಮ ಮನೆಯವರು ನಾವು ಜಗಳ ಆಡಿದ್ರಿ ಅದಾದ್ಮೇಲೆ ಅವ್ರು ಬರೋದು ಬಿಟ್ಬಿಟ್ಟಾರ್ರಿ ಎರಡು ಮಕ್ಕಳು ನಮ್ಮ ಮನೆಯವ್ರ ಜೊತೆಗೆ ಇದಾವ್ರಿ ಇಬ್ರು ಗಂಡ್ ಮಕ್ಳು ಇದಾರ್ರಿ ಇಬ್ರು ಗಂಡ್ ಮಕ್ಳು ನಮ್ಮ ಮನೆಯವ್ರ ಜೊತೆಗೆ ಇದಾರ್ರಿ ಅವ್ರು ಬಂದ್ ನಮ್ಮನ್ ಕರ್ಕೊಂಡು ಹೋಗ್ತಾರ್ರಿ ನೋಡ್ರಿ ಅಂದ್ರೆ ಗಲಾಟೆ ಆಗಿ ಅವ್ರು ಬೇರೆ ಇದ್ದಾರೆ ನೀವು ಬೇರೆ ಇದ್ದೀರಿ ಹ್ಞೂನ್ರಿ ಅವ್ರು ಬಳ್ಳಾರಿ ತಗ ಕೋಳೂರ್ರಿ ನಮ್ಮ ಮನೆಯವ್ರದ್ದು ನಾವ್ ತೋರ್ ಮನೆ ಬಂದು ನಾವ್ ಬಂದು ಸೇರ್ಕೊಂಡ್ಮೇಲೆ ನಮ್ ತಮ್ಮ ತೀರ್ಕೊಂಡ್ರಿ ಬಂದ್ 5-6 ತಿಂಗಳಾಗ ನಮ್ ತಮ್ಮ ತೀರ್ಕೊಂಡ್ರಿ ನಮ್ಮಪ್ಪ ನಮ್ಗೆ ವಯಸ್ಸಾಗಿತ್ರಿ ಇರೋ ತೊಪ್ಪ ಮಗ ತೀರ್ಕೊಂಡ ನಮ್ದು ಹಿಂಗ್ ಕಂಡು ಬಿಟ್ಟು ನಾ ಮನೆಯಾಗ ಆಗ್ಬಿಟ್ಟಿನಿ ಗುರು ನಾನು ಮಾತು ಹೇಳ್ತೇನೆ ಕೇಳ್ತಾಯಿ ಯಜಮಾನರು ಬಹಳ ಅವರು ಅವ್ರದೇ ಆದಂತ ರೀತಿಯಲ್ಲಿ ಅವರು ಸಹಿತ ಅವ್ರು ಸೋಲದ ನಾನ್ ಸೋಲದ ಅಂತ ಹೇಳಿ ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಸೋಲಲೇಬೇಕಾಗತ್ತೆ ಸಂಸಾರ ಅಮ್ಮ ನೀನೀಗ ಹೊರಗಡೆ ಇರ್ತಕ್ಕಂಥದ್ದು ತವ್ರ ಮನೆಯಲ್ಲಿ ಇರ್ತಕ್ಕಂಥದ್ದು ಮತ್ತಷ್ಟು ಬೇರೆ ತರನೇ ದಾರಿ ತೋರಿಸುತ್ತೆ ಜನ್ಮ ಕೊಟ್ಟ ತಂದೆ ತಾಯಿ ಮನೆಯಲ್ಲಿ 18 ವರ್ಷ 20 ವರ್ಷ 22 ವರ್ಷ ಸತತವಾಗಿ ತಾಯಿ ಮನೆಯಲ್ಲಿದ್ದಾಗ ತಂದೆ ತಾಯಿ ಮನೆಗಿದ್ದಾಗ ನಿಮ್ಗೆ ಯಾವುದೇ ತರ ನಿಮ್ಮ ಮೇಲೆ ಅನುಮಾನ ಯಾರು ಬೀಳೋದಿಲ್ಲ ಆದರೆ ಮದುವೆ ಮಾಡಿಕೊಟ್ಟು 1 ವರ್ಷ 3 ತಿಂಗಳ ಕಾಲ ನಿನ್ನ ಗಂಡನ ಮನೆಗಿದ್ದು ಒಂದೆರಡು ದಿವಸ ತವ್ರ ಮನೆಗೆ ಹೋಗಿ ಬರ್ತೀನಿ ಅಂದ್ರೆ ಅಲ್ಲಿ ಅನುಮಾನ ಪಡ್ತಕ್ಕಂಥ ನೀಚ ಗಂಡಸರು ಸಾಕಷ್ಟು ಜನ ಇದ್ದಾರೆ ಅಲ್ಲಿ ತನಕ ನೀನು ತಪ್ಪು ಮಾಡ್ತಿದ್ದವಳು ತವ್ರ ಮನೆಗೆ ಗಂಡದ ಮನೆಗೆ ಹೋಗಿ ಗಂಡದ ಮನೆಯಿಂದ ತವ್ರ ಮನೆಗೆ ಬಂದರೆ ಅಲ್ಲಿ ತಪ್ಪು ಮಾಡಿದ್ಯಾ ಅಂತ ಹೇಳ್ತಕ್ಕಂಥವ್ರು ಸಾಕಷ್ಟು ಜನ ಇರ್ತಕ್ಕಂಥದ್ದು ಅದರಲ್ಲಿ ನಿಮ್ಮ ಮನೆಯವರು ಸ್ವಲ್ಪ ಆಗಿರಬಹುದು ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಇಂತಹ ಪರಿಸ್ಥಿತಿ ಇದ್ದಾಗ ಸಾಧ್ಯವಾದಷ್ಟು ಇಂತಹ ಒಂದು ಕೆಲವು ಕೆಟ್ಟದಂತ ವರ್ತನೆಗಳು ಅದರ ಬೀಳ್ತಕ್ಕಂಥ ಕೆಲವು ಕಿವಿ ಮಾತುಗಳಿಗೆ ನೀನ್ ತಲೆ ಕೊಡಕ್ಕೆ ಹೋಗ್ಬೇಡ ನಿನ್ನಲ್ಲಿ ಒಳ್ಳೆ ಮನಸ್ಸಿದೆ ಇಲ್ಲಮ್ಮ ನಾನು ಈ ಸರ್ತಿ ಹೇಳ್ತೀನಿ ಕೇಳು ಇದು ಹಿಂದೆ 1 ಸರ್ತಿ ಸಾಕಷ್ಟು ನಡೆದಿರಬಹುದು ಈ ಸರ್ತಿ ನಿಮ್ಮ ತಂದೆ ತಾಯಿನ ಜೊತೆಯಲ್ಲಿ ಕರ್ಕೊಂಡು ನೀನು ಗಂಡದ ಮನೆಗೆ ನೀನೇ ಹೋಗು
ನೀನು ಮನೆ ಹೊರಗಡೆ ನಿಂತ್ಕೋಬೇಡ, ಹೋದ ತಕ್ಷಣ ಧೈರ್ಯವಾಗಿ ನಿನ್ನ ಮನೆಯೊಳಗೆ ನೀನು ಸೇರ್ಕೋ. ನಿನ್ನೇನು ಕುತ್ತಿಗೆಡದಂತೂ ಆಚೆ ಹಾಕ್ಲಿಕ್ಕಾಗಲ್ಲ, ಅಂತ ಆಚೆ ಹಾಕಿದ ಪರಿಸ್ಥಿತಿ ಬಂದಾಗ್ಲೂ ಸಹಿತ ಯಾರಾದರೂ ಪುಣ್ಯಾತ್ಮ ನಾಲ್ಕು ಜನ ಸಹಾಯ ಮಾಡೇ ಮಾಡ್ತಾರೆ. ಆದರೆ ಇದನ್ನು ನೀನು ತವ್ರ ಮನೆಯಲ್ಲೇ ನಿಂತ್ಕೊಂಡ್ರೆ ಇಲ್ಲದಂಥ ಅನುಮಾನ, ಇಲ್ಲದಂಥ ಒಂದು ಸಮಸ್ಯೆಗಳನ್ನು ನಿನ್ನ ತಲೆ ಮೇಲೆ ಕೂಡಿಸ್ತಾ ಇರ್ತಾರೆ. ಗುರುಜಿ ಮತ್ತೆ ನಮ್ಮ ಮನೆಯವರು ಬಂದು ನಮ್ಮ ಮನೆಯಾಗ ಇವ್ರು ನಮ್ಮ ತಂದೆ ತಾಯಿ ಒಪ್ಪಲ್ರಿ ಅಲ್ಲಿ ಬರಕ, ನಮ್ಮಪ್ಪನ ಬಡದ್ರಿ ನಮ್ಮ ಮನೆಯವರು. ಓಹೋ, ಅವ್ರೆ ಬಂದ್ ಕರ್ಕೊಂಡು ಹೋಗ್ಬೇಕಾದ್ರೆ ನಾ ಪೂಜೆ ಏನನ್ನ ಮಾಡ್ಬೇಕೇನ್ ಗುರುಜಿ? ಕೆಲವು ಸತಿ ಪೂಜೆ ಪುರಸ್ಕಾರಗಳು ಮಾಡಿದ್ರು ಸಮಯ ಅನ್ನೋದು ಜಾಸ್ತಿ ತಗೊಳುತ್ತೆ ತಾಯಿ. ನೀನು ಪೂಜೆ ಮಾಡ್ತಾನೆ ಸಮಯ ವೇಸ್ಟ್ ಮಾಡಿಬಿಟ್ರೆ ನಿನ್ನ ದಂಪತಿ ನೀನು ಗಂಡನಿಂದ ಪುನಃ ನಿನ್ನ ಗಂಡನ ಮನೆಗೆ ಹೋಗ್ಲಿಕ್ಕೆ ಸಮಯ ಜಾಸ್ತಿ ಟೈಮ್ ತಗೊಂಬಿಡತ್ತೆ. ಅದಕ್ಕೋಸ್ಕರ ಒಂದು ಕೆಲಸ ಮಾಡು, ಇದಕ್ಕೆ ತಕ್ಕನಾದ ಅನುಷ್ಠಾನ ಹೇಳ್ಕೊಡ್ತೀನಿ. ಪೂಜೆ ಮಾಡ್ತಾ ಮಾಡ್ತಲ್ಲೇನೆ ಯಾರಾದರೂ ಸಹಾಯ ತೆಗೆದುಕೊಂಡು ಫಸ್ಟ್ ನೀನು ಗಂಡನ ಮನೆಗೆ ಹೋಗಿ ಸೇರ್ಕೊಳ್ಳೋದು ಕಲ್ತ್ಕೊಮ್ಮ. ಇದಕ್ಕೆ ನೀನು ಮಾಡಬೇಕಾಗಿರ್ತಕ್ಕಂಥದ್ದು, 11 ದಿವಸ ಒಂದು ತಾಮ್ರದ ಚೊಂಬಲ್ ಅರ್ಧ ಭಾಗ ನೀರಿಟ್ಟು ಅದರ 4 ವಿಳೆದೆಲೆ ಅಥವಾ ಮಾವಿನ ಸೊಪ್ಪಿಟ್ಟು ಒಂದು ತೆಂಗಿನಕಾಯಿ ಇಟ್ಟು ಮನೆಯಲ್ಲಿ ಪೂಜೆ ಪ್ರಾರಂಭ ಮಾಡು. ಲಲಿತಾ ತ್ರಿಪುರ ಸುಂದರಿ, ಲಲಿತಾ ತ್ರಿಪುರ ಸುಂದರಿ ಪ್ರಾರ್ಥನೆ ಮಾಡಮ್ಮ. ಲಲಿತಾ ತ್ರಿಪುರ ಸುಂದರಿ ಅಥವಾ ಲಲಿತಾ ಸಹಸ್ರನಾಮ ಆಯ್ತಮ್ಮ. ಲಲಿತಾ ಸಹಸ್ರನಾಮನ ನೀನು ಪ್ರತಿದಿನ ನಿನಗೆ ಓದ್ಲಿಕ್ಕೆ ಬರಲಿಲ್ಲ ಅಂದ್ರೂ ಯಾರಾದರೂ ನಿಮ್ಮ ಸುತ್ತಮುತ್ತ ಇರತಕ್ಕಂತಹ ಅವ್ರ ಮಧ್ಯದಲ್ಲಿ ಯಾರಾದರೂ ಲಲಿತಾ ಸಹಸ್ರನಾಮ ಓದ್ತೀನಿ ಅಂದ್ರೆ ಅವ್ರ ಕೈಲಿ ಬುಕ್ ಕೊಟ್ಟು ಓದಿಸಿ, ಅದರಿಂದ ಕುಂಕುಮಾರ್ಚನೆ ಮಾಡಿ, ಆ ಕಳಶಕ್ಕೆ ಕುಂಕುಮಾರ್ಚನೆ ಮಾಡಿ, ಆ ಕುಂಕುಮ ಪ್ರಸಾದನ ಹಣೆಗಿಟ್ಕೊಂಡು 11 ದಿವಸ ಆದ್ಮೇಲೆ ಆ ಕಳಶನ ಕದಲ್ಸಿ ಆ ಕಳಶದ ಮೇಲೆ ಇರ್ತಕ್ಕಂಥ ಕಾಯಿಂದ ಒಂದಷ್ಟು ಸ್ವೀಟ್ ಮಾಡಿ 9 ವರ್ಷದ ಒಳಗಿರ್ತಕ್ಕಂಥ ಮಕ್ಕಳಿಗೆ ಆ ಸಿಹಿನ ಹಂಚಿಬಿಟ್ಟು ಅವತ್ತಿನ ದಿವಸ ಸ್ವಲ್ಪ ಸ್ವೀಟು ಮತ್ತೆ ಕುಂಕುಮ ಪ್ರಸಾದ ಇವೆರಡೂ ತಗೊಂಡು ನಿನ್ನ ಗಂಡನ ಮನೆಗೆ ಹೋಗೋದಕ್ಕೆ ಪ್ರಯತ್ನ ಮಾಡು. ಇದಿಷ್ಟು ನೀನು ಮಾಡಿದ್ದೆ ಆದ್ರೆ ಖಂಡಿತ ಸಾಕಷ್ಟು ಅನುಕೂಲ ಆಗುತ್ತೆ ತಾಯಿ. ನಾಳೆನೇ ಪ್ರಾರಂಭ ಮಾಡಮ್ಮ, ನಾಳೆ ಒಳ್ಳೆ ದಿವಸ ಇದೆ, ಪ್ರಾರಂಭ ಮಾಡಮ್ಮ, ಒಳ್ಳೇದಾಗುತ್ತೆ ತಾಯಿ. ಬೆಳಿಗ್ಗೆ ಎಷ್ಟು ಗಂಟೆ ಮಾಡ್ಬೇಕು? ಬೆಳಿಗ್ಗೆ ಸಾಧ್ಯವಾದಷ್ಟು ಬೇಗನೆ ಮಾಡಮ್ಮ. ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಉದ್ದರಣೆ ಹಾಲು ತಲೆಗೆ ಹಾಕೊಂಡು ಸ್ನಾನ ಮಾಡಿಕೊಂಡು ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡಿ ನಿಮ್ಮ ತಂದೆ ತಾಯಿ ಕಾಲಿಗೆ ನಮಸ್ಕಾರ ಮಾಡಿ ಅನಂತರ ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ನಿಮ್ಮ ಗ್ರಾಮ ದೇವರನ್ನ, ನಿಮ್ಮ ಗ್ರಾಮದಲ್ಲಿ ಯಾವ ದೇವರು ಇರ್ತಾರೋ ಗ್ರಾಮ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಅನಂತರ ನೀವು ಪೂಜೆ ಶುರು ಮಾಡು. ಖಂಡಿತ ಒಳ್ಳೇದಾಗುತ್ತೆ, ಶೀಘ್ರವಾಗಿ ಅನುಕೂಲ ಆಗುತ್ತೆ. ನಿನ್ನ ಗಂಡನ ಮನೆಗೆ ನೀನು ಬೇಗ ಹೋಗಿ ಸೇರ್ಕೋತಾಯಿ, ಒಳ್ಳೇದಾಗ್ಲಿಮ್ಮ. ಧನ್ಯವಾದ ಅಮ್ಮ. ಆದಷ್ಟು ಬೇಗ ನಿಮ್ಮ ದಾಂಪತ್ಯ ಜೀವನ ಸರಿ ಹೋಗ್ಲಿ. ವೀಕ್ಷಕರು ನಮಗೆ ಹೀಗೆ ಸಾಕಷ್ಟು SMS ಗಳು ಬಂದಿವೆ. ಆ ಎಲ್ಲ ವೀಕ್ಷಕರಿಗೆ ನಾವು ಕರೆಯನ್ನ ಮಾಡ್ತೀವಿ. ನೀವು ಬರೆದಂತ ಪತ್ರವನ್ನು ಕೂಡ ಸ್ವೀಕರಿಸ್ತೀವಿ. ಆದರೆ ಅದಕ್ಕೂ ಮೊದಲು ಮಹರ್ಷಿ ದರ್ಪಣ ಕಾರ್ಯಕ್ರಮದಲ್ಲಿ ವಿರಾಮ. ಮತ್ತೊಮ್ಮೆ ಮಹರ್ಷಿ ದರ್ಪಣ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಾವೀಗ ಲತಾ ಅವ್ರಿಗೆ ಕರೆ ಮಾಡಿದೀವಿ. ನಮಸ್ತೆ ಲತಾ ಅವ್ರೆ. ನಮಸ್ಕಾರ ಮೇಡಮ್. ನಮಸ್ತೆ. ನಿಮ್ಮ ಊರು ಯಾವ್ದಮ್ಮ? ಚಿತ್ರದುರ್ಗ ಜಿಲ್ಲೆ. ಚಿತ್ರದುರ್ಗ, ಸರಿ. ಗುರುಜಿ ಇದಾರೆ, ನೀವು ಯಾವ್ದ್ರ ಬಗ್ಗೆ ಕೇಳ್ಬೇಕು ಅಂತ ಅನ್ಕೊಂಡಿದ್ದೀರಾ? ಗುರುಜಿ ಹತ್ರ ಕೇಳಿಮ್ಮ. ಹಲೋ, ನಮಸ್ಕಾರ ಗುರುಜಿ. ನಮಸ್ಕಾರ ತಾಯಿ, ಹೇಳಿಮ್ಮ. ಮದ್ವೆ ಆದಾಗ್ಲಿಂದನು ಒಂದಿನಕ್ಕೂ ನನ್ನ ನೆಮ್ಮದಿ ಇಲ್ಲ ಸ್ವಾಮೀಜಿ. ಆಹಾ, ಎಷ್ಟು ವರ್ಷ ಆಯ್ತಮ್ಮ? 23 ವರ್ಷ ಆಯ್ತು ಸ್ವಾಮೀಜಿ. ನಮ್ಮ ಮನೆಯವರು ಎಕ್ಸ್ಪೈರ್ ಆಗ್ಬಿಟ್ಟಿದ್ದಾರೆ. ಇಬ್ರು ಹೆಣ್ಮಕ್ಳು ಇದ್ದಾರೆ ಗುರುಜಿ ನನಗೆ. ನನ್ಗೆ ಬಹಳನೇ ತೊಂದ್ರೆ ಇದೆ ಗುರುಜಿ. ಮದ್ವೆ ಆದಾಗ್ಲಿಂದ ಒಂದ್ ದಿನಕ್ಕೂ ನಮ್ಮ ಮನೆಯವ್ರ ಕಡೆಯಿಂದಾಗ್ಲಿ ಯಾವುದೇ ತರನು ನನಗೆ ನೆಮ್ಮದಿನ ಇಲ್ಲ ಗುರುಜಿ. ಬಹಳನೇ ನೋವಲ್ಲಿದ್ದೀನಿ ಗುರುಜಿ. ಇಲ್ಲಮ್ಮ, ಒಂದ್ ಕೆಲಸ ಮಾಡಿ. ಇಂತಹ ಪರಿಸ್ಥಿತಿ ಇದ್ದಾಗ ನಾನು ಇದಕ್ಕೊಂದು ಸುಲಭನಾದಂಥ ಒಂದು ಉಪಾಯ ಹೇಳ್ಕೊಡ್ತೇನೆ. ಒಂದು ಅನುಷ್ಠಾನ ತಾವು ಮಾಡಬೇಕಾಗತ್ತಮ್ಮ. ಒಂದು ನಿಮ್ಮ ಮನೆ ದೇವ್ರ ಹತ್ರ ಒಂದು ಮಣೆ ಹಾಕಿ, ಮಣೆ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ, ಅದರ ಮೇಲ್ಭಾಗದಲ್ಲಿ ಒಂದು ಬೆಳ್ಳಿ ತಟ್ಟೆ ಇದ್ರೆ, ಬೆಳ್ಳಿ ತಟ್ಟೆ ಇಲ್ಲ ಅಂದ್ರೆ ಮುತ್ತುಗದೆಲೆ ಬರುತ್ತೆ. ಮುತ್ತುಗದೆಲೆ ಗೊತ್ತಮ್ಮ? ಊಟದೆಲೆ. ಹಾ, ಊಟದೆಲೆ ಹಾಕಿ ಅದರ ಮೇಲ್ಭಾಗದಲ್ಲಿ ಗೋಧಿ ಹಾಕಿ ತಾಮ್ರದ ಚೊಂಬಿಟ್ಟು, ತಾಮ್ರದ ಚೊಂಬಲ್ಲಿ ಅರ್ಧ ಭಾಗ ನೀರಿಟ್ಟು ಅರ್ಧ ಭಾಗ ನೀರು ಹಾಕ್ಬೇಕು. ನೀರು ಹಾಕಿ ಅದ್ರ ಒಂದು ಖರ್ಜೂರ ಬಟ್ಲಡಿಕೆ ಅದ್ರ ಮೇಲ್ಗಡೆ ಮಾವಿನ ಸೊಪ್ಪಿಟ್ಟು ಒಂದು ತೆಂಗಿನಕಾಯಿ ಇಡಿ. ಇದನ್ನ ಕರೆಕ್ಟಾಗಿ 16 ದಿವಸ ಅದನ್ನ ಕದಲಿಸ್ಬೇಡಿ. 16 ದಿವಸ ನಿಮ್ಮ ಮಕ್ಕಳ ಕೈನಲ್ಲಿ ಪ್ರತಿ ದಿವಸ ಬೆಳಗ್ಗೆ ಮತ್ತೆ ಸಾಯಂಕಾಲ ಅರಿಶಿನ ಕುಂಕುಮ ಹೂ ಇದಿಷ್ಟು ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡಿ.
ಈ 16 ದಿವಸ ಆದ ನಂತರ 17ನೇ ದಿವಸ ನಿಮ್ಮ ಮನೆಗೆ ಒಂದು ಗೋವನ್ನ ಕರೆಯಿರಿ. ಕಂದ ಬಣ್ಣದ ಹಸು ಆಗಿರಬೇಕು. ಕಂದ ಬಣ್ಣದ ಹಸುವನ್ನ ಮನೆಗೆ ಕರೆದು ಆ ಹಸುಗೆ ಒಂದಿಷ್ಟು ಲಕ್ಷಣ ಪೂಜೆ ಮಾಡಿ, ಪಾದಗಳಿಗೆ ಮತ್ತು ಬಾಲಕ್ಕೆ ಮತ್ತು ಹಣೆಗೆ ಪೂಜೆ ಮಾಡಿ ಅರಿಶಿನ ಕುಂಕುಮ ಇಟ್ಟು ಹೂ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಕೇಳಿ ಅದಕ್ಕೆ ಕೊಂಚ ತಿನ್ನಲಿಕ್ಕೆ ಅಕ್ಕಿ ಬೆಲ್ಲ ಬಾಳೆಹಣ್ಣು ಕೊಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಅವತ್ತಿನ ದಿವಸ ಸಾಯಂಕಾಲ ಬೆಳಿಗ್ಗೆ ಕಂದ ಬಣ್ಣದ ಹಸುವನ್ನ ಕರೆದು ಮನೆಯಲ್ಲಿ ಪೂಜೆ ಮಾಡಬೇಕು. ಸಾಯಂಕಾಲ ಅದನ್ನ ವಿಸರ್ಜನೆ ಮಾಡಬೇಕು, ಕಳಶ ವಿಸರ್ಜನೆ ಮಾಡಬೇಕು. ಆ ಕಳಶದಲ್ಲಿರ್ತಕ್ಕಂಥ ಜಲ ಮನೆಗೆಲ್ಲ ಸ್ವಲ್ಪ ಪ್ರೋಕ್ಷಣೆ ಮಾಡಿ, ಮನೆ ಸುತ್ತಮುತ್ತ ಪ್ರೋಕ್ಷಣೆ ಮಾಡಿ, ಮತ್ತೆ ಉಳಿದಂತ ಜಲನ ಯಾರು ತುಳಿದಿದ್ದಂತ ಸ್ಥಳಕ್ಕೆ ಹಾಕ್ಬಿಡಿ. ಹಾಕ್ಬೋದಮ್ಮ. ಅದರ ಮೇಲ್ಭಾಗದಲ್ಲಿ ಇಟ್ಟಿರ್ತಕ್ಕಂಥ ತೆಂಗಿನಕಾಯಿ ಆ ಕಾಯಿನ ಹೊಡೆದು ನೈವೇದ್ಯ ಮಾಡಿ ಅದ್ರ ಅರ್ಧ ಭಾಗ ಮಾತ್ರ ಪ್ರಸಾದ ನೀವು ಇಟ್ಕೊಳ್ಳಿ. ಇನ್ನು ಅರ್ಧ ಭಾಗ ಬ್ರಹ್ಮಚಾರಿಗಳಿಗೆ, ಅಂದ್ರೆ ಬ್ರಾಹ್ಮಣ ಒಟುಗಳಿಗೆ, ಒಟುಗಳಿಗೆ ಅರ್ಧ ಭಾಗ ನೈವೇದ್ಯ ಪ್ರಸಾದನ ಒಟುಗಳಿಗೆ ಕೊಟ್ಬಿಡಿ. ಇನ್ನು ಉಳಿದಿರ್ತಕ್ಕಂಥ ಅರ್ಧ ಭಾಗನ ನಿಮ್ಮ ಮನೆಯವರೆಲ್ಲ ಪ್ರಸಾದವಾಗಿ ತೆಗೆದುಕೊಳ್ಳಿ. ಈ ಪ್ರಕಾರ ನೀವು ಮಾಡಿದ್ದೇ ಆದ್ರೆ ನಿಮ್ಮ ಪ್ರಾಂತ್ಯದಲ್ಲಿ ಇಲ್ಲಿವರೆಗೂ ನೀವ್ ಏನ್ ಸಮಸ್ಯೆಗಳನ್ನ ನೋಡ್ಕೊಂಡು ಬಂದಿದ್ದೀರಿ, ಖಂಡಿತ ಈ ಸಮಸ್ಯೆಗಳಿಗೆ ಒಂದು ಸೂಕ್ತ ಪರಿಹಾರ ಸಿಗುತ್ತೆ. ಮತ್ತೆ ನನ್ನ ದೊಡ್ಡ ಮಗಳದು ಒಂದು ಸ್ವಲ್ಪ ಸಮಸ್ಯೆ ಇದೆ ಸ್ವಾಮಿಗೆ. ಹೇಳಿಮ್ಮ. ಅವಳು ಚೆನ್ನಾಗಿ ಓದ್ತಾಳೆ ಸ್ವಾಮಿಜಿ, ಎಲ್ಲ ಮೇಲಕ್ಕೆ ತನಕ ಬರ್ತಾಳೆ, ಇನ್ನೇನ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಹಂಗೆ ಡೌನ್ ಆಗ್ಬಿಡತ್ತೆ ಸ್ವಾಮಿಜಿ. ನಿಮ್ಮ ದೊಡ್ಡ ಮಗ ಇದ್ದಾರಮ್ಮ ಮನೆಯಲ್ಲಿ? ಇದ್ದಾಳೆ ಸ್ವಾಮಿಜಿ. ಕೊಡಿಮ್ಮ ಫೋನ್ ಕೊಡಿ. ನಮಸ್ತೆ ಸ್ವಾಮಿಜಿ. ನಮಸ್ಕಾರ ತಾಯಿ, ಏನು ಮನೆ ಹೆಸರು? ಹಂಸಶ್ರೀ ಅಂತ. ಹಂಸಶ್ರೀ. ಹಾ ಹೇಳಮ್ಮ, ಏನು ಓದ್ತಾ ಇದೆ ತಾಯಿ? ನಂದು ಈಗ BSc ಆಯ್ತು, BEd ಮಾಡ್ತಾ ಇದ್ದೀನಿ. ಚೆನ್ನಾಗಿ ಓದಿ. ನಿಮ್ಮ ಸ್ವರ ತರಂಗದಲ್ಲಿ ಯಾವುದೇ ತರ ತೊಂದರೆ ತಾಪತ್ರೆಗಳು ಕಾಣಿಸ್ತಾ ಇಲ್ಲ. ಒಳ್ಳೆ ಯೋಗ ಪುರುಷರು ನೀವು. ಯೋಗ ಚೆನ್ನಾಗಿದೆ. ವಿದ್ಯೆ ಅಂತಕ್ಕಂಥದ್ದು ಅಪಾರವಾದಂತ ಜ್ಞಾನ ಸಿದ್ಧಿನ ಮಾಡ್ಕೊಳ್ತಾ ಇದ್ದೀರಿ. ಮತ್ತಷ್ಟು ಶ್ರಮ ಬಿದ್ದು ಓದಿ, ಒಂದು ಒಳ್ಳೆ ಹಂತಕ್ಕೆ ಬಂದ್ರೆ ನಿಮ್ಮ ತಾಯಿಯವರು ಕಷ್ಟಪಟ್ಟು ಸಾಕಿ ಸಲುವಿದ್ದಕ್ಕೆ ಅವ್ರ ಆಶೀರ್ವಾದ ನಿಮಗೆ ಒಳ್ಳೆ ಕೆಲಸ ಮಾಡುತ್ತೆ. ಅವ್ರ ಆಶೀರ್ವಾದದಿಂದ ನೀವು ಚೆನ್ನಾಗಿರ್ತೀರಿ. ಜೊತೆಗೆ ಮನೆ ಪರಿಸರದಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ನಾನು ಪರಿಹಾರ ಹೇಳಿದ್ದೀನಿ. ಅದೇ ಪ್ರಕಾರವಾಗಿ ನೀವು ಪರಿಹಾರ ಮಾಡಿಕೊಂಡ್ರೆ ಖಂಡಿತ ಒಳ್ಳೇದಾಗುತ್ತೆ ತಾಯಿ. ಮಾಡಿಯಮ್ಮ. ಖಂಡಿತ ಕಾರ್ಯಸಿದ್ಧಿ ಆಗುತ್ತೆ. ಅದೇ ಪ್ರಕಾರ ಅನುಷ್ಠಾನ ಮಾಡಿ, ಆದಷ್ಟು ಬೇಗ ಒಳ್ಳೆಯದನ್ನು ನೋಡಿ. ಧನ್ಯವಾದ ಅಮ್ಮ, ಶುಭವಾಗ್ಲಿ ನಿಮ್ಗೆ. ವೀಕ್ಷಕರೇ, ನಾವೀಗ ವಾಸುದೇವ ಕುಮಾರ್ ಅವ್ರಿಗೆ ಕರೆ ಮಾಡಿದೀವಿ, ಬನ್ನಿ ಅವರನ್ನ ಮಾತಾಡ್ಸೋಣ. ನಮಸ್ತೆ ವಾಸುದೇವ ಕುಮಾರ್ ಅವರೇ. ನಮಸ್ಕಾರ ಮೇಡಮ್. ನಮಸ್ತೆ. ನಿಮ್ಮೂರ್ ಯಾವ್ದು? ಮೈಸೂರು. ಮೈಸೂರು. ಸರಿ, ದಯವಿಟ್ಟು ಸೈಲೆಂಟ್ ಆಗಿರೋ ಜಾಗಕ್ಕೆ ಬಂದು ಮಾತಾಡಿ. ಸರಿ, ಗುರುಜಿ ಹತ್ರ ಮಾತಾಡಿ. ನಿಮ್ ಸಮಸ್ಯೆ ಏನಿದೆ ಅಂತ ಅವ್ರ ಹತ್ರ ಹೇಳ್ಕೊಳ್ಳಿ. ನಮಸ್ಕಾರ ಗುರುಜಿ. ನಮಸ್ಕಾರಪ್ಪ, ಹೇಳಿ. ನನ್ನ ಹೆಸರು ವಾಸುದೇವ ಕುಮಾರ್ ಅಂತ. ಹೇಳಿಪ್ಪ. ಇದು ನನಗೆ ಅರೌಂಡ್ 33 ವರ್ಷ ಆಗಿದೆ. ಇದು ಮದುವೆ ಆಗಿದೆ ಅಂತ ಹೇಳಿ ನನಗೆ ಸಮಸ್ಯೆ. ಅದಕ್ಕೆ ಪರಿಹಾರ ಏನಿದೆ? ಏನಕ್ಕೆ ಇತರ ವಿಳಂಬ ಆಗ್ತಾ ಇದೆ? ಮದುವೆ ವಿಳಂಬ ಆಗ್ತಾ ಇರ್ತಕ್ಕಂಥದ್ದು. ಹೌದು, ಎಲ್ಲಿ ನೋಡಿದ್ರು ಸೆಟ್ ಆಗ್ತಾ ಇಲ್ಲ. ಏನ್ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗ್ತಿಲ್ಲ. ಸುಮಾರು ಜ್ಯೋತಿಷಿಗಳೆಲ್ಲ ಕೇಳಿದೀನಿ. ಇಪ್ಪತ್ತೆಂಟನೇ ವರ್ಷದಲ್ಲಿ ನೀವು ಒಂದು ಅನುಷ್ಠಾನ ಮಾಡ್ಕೊಂಡಿದ್ರೆ ನಿಮ್ಮ ಲಗ್ನದಲ್ಲಿ ದೋಷ ಇರೋದ್ರಿಂದ ನಿಮ್ಗೆ ಈ ತರಹವಾದಂತಹ ಸಮಸ್ಯೆಗಳಿದೆ. ಇದು ಬರೀ ಲಗ್ನದಲ್ಲಿ ಅಷ್ಟೇ ಅಲ್ಲ, ನಿಮ್ಮ ಜಾತಕ ರೀತಿ ಇತ್ತೀಚಿನ ನಿಮ್ಮ ನಡೆ ನಡವಳಿಕೆಗಳೇ ಸಾಕಷ್ಟು ವ್ಯತ್ಯಾಸ ಆಗ್ತಾ ಇದೆ. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಹೋದ್ರು ಕೆಲಸಗಳು ಅಷ್ಟು ಸಮಂಜಸವಾಗಿ ನಡೀತಾ ಇಲ್ಲ ನಿಮ್ದು. ನಿಂತೋಗ್ತಾ ಇದೆ. ಅದರಿಂದ ಶೀಘ್ರವಾಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು, 9 ಮಂಗಳವಾರ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಕಡಲೆಕಾಳು ಜೇನುತುಪ್ಪ, ಕಡಲೆಕಾಳು ಮತ್ತೆ ಜೇನುತುಪ್ಪನ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ನೀವು ಕೊಟ್ಟಿದ್ದೆ ಆದ್ರೆ ಅತಿ ಶೀಘ್ರವಾಗಿ ನಿಮ್ಮ ಲಗ್ನದಲ್ಲಿ ಇರ್ತಕ್ಕಂಥ ದೋಷ ದೂರ ಆಗುತ್ತೆ. ಶೀಘ್ರವಾಗಿ ಮದುವೆ ಆಗ್ತಕ್ಕಂಥ ಮದುವೆ ಆಗುವಂತಹ ಯೋಗ ಲಕ್ಷಣಗಳು ಖಂಡಿತ ಸಿದ್ಧಿ ಆಗುತ್ತೆ. ನೋಡಿ, ನಿಮ್ಮ ಲಗ್ನದಲ್ಲಿ ಕೇತು ಇರೋದ್ರಿಂದಲೇ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿದ್ರೆ ಶೀಘ್ರವಾಗಿ ಕಾರ್ಯಸಿದ್ಧಿ ಆಗತ್ತೆ. 9 ವಾರ ಮಾಡಬೇಕು. 9 ವಾರ ಮಾಡಿ ಖಂಡಿತ ಒಳ್ಳೇದಾಗತ್ತೆ. ಇದಿಷ್ಟೇ ಅಲ್ಲ, ನಿಮ್ಮ ರಾಶಿ ನಕ್ಷತ್ರಚಾರ ಪ್ರಕಾರ ಕಳಿಸ್ತೀರಾ? ಇಲ್ಲಿ ಮೇಲ್ ಐ ಡಿ ಸಿಸ್ಟಮ್ ಇಲ್ಲ. ನಮ್ಮ ವಾಹಿನಿಗೆ ನೀವು ಕಳಿಸ್ಕೊಟ್ರೆ ನಾವು ಮುಂದೊಂದು ದಿವಸ ನಾನು ನಿಮ್ಮ ಫೋಟೋ ನೋಡ್ತೀನಿ, ಅದಕ್ಕೆ ಸಂಬಂಧಪಟ್ಟಂಗೆ ನಾನು ತಿಳಿಸ್ತೀನಿ.
ಆದ್ರೂ ನಿಮ್ಮ ಸ್ವರ ತರಂಗ ಪ್ರಕಾರ ನಿಮ್ಮ ಬಲಗಣ್ಣಿನ ರೇಖೆ ತಳಗಡೆ ನಿಮ್ಮ ಬಲಗಣ್ಣನಿದೆಯಲ್ಲ ರೈಟ್ ಸೈಡ್ ಬಲಗಡೆ ಕಣ್ಣಿನ ತಳಭಾಗದಲ್ಲಿ ಕೆನ್ನೆಯ ಮೇಲ್ಭಾಗದಲ್ಲಿ ಒಂದು ಕಪ್ಪು ಮಚ್ಚೆ ಇದೆ ನಿಮಗೆ ಸಣ್ಣದ ಒಂದು ಕಪ್ಪು ಡಾಟ್ ಇದೆ ಬಲಗಣ್ಣಿನ ಹತ್ರ ನೋಡ್ಕೊಳ್ಳಿ ಬಲಗಣ್ಣಿನ ಕೆನ್ನೆ ಮೇಲೆ ಒಂದು ಸಣ್ಣದ ಒಂದು ಕಪ್ಪು ಚುಕ್ಕೆ ಇದೆ ಅಲ್ವಾ ನಿಮ್ಮ ಮುಖ ನೀವೇ ನೋಡಿ ಹೇಳಬೇಕು ಯಾಕೆಂದ್ರೆ ನಾನು ಕ್ಯಾಮರಾ ನೋಡಿ ಮಾತಾಡೋನು ನಿಮ್ಮ ಮುಖ ನಿಮ್ಮ ಹತ್ರ ನೀವು ಕನ್ನಡಿ ಮುಂದೆ ನಿಂತರೆ ನಿಮ್ಮ ಮುಖ ಕಾಣುತ್ತೆ ಈ ಯೋಗ ನಿಮಗೆ ಆದ್ರಿಂದ ಸದ್ಯದಲ್ಲೇ ನಿಮಗೆ ಅನುಕೂಲ ಆಗುತ್ತೆ ಒಳ್ಳೆ ಯೋಗ ಇದೆ ಧೈರ್ಯವಾಗಿ ತಲೆ ಕೆಡಿಸ್ಕೋಬೇಡಿ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿ ಶೀಘ್ರವಾಗಿ ಒಳ್ಳೆದನ್ನ ಕಾಣ್ತೀರಿ ಕಡಲೆಕಾಳು ಜೇನುತುಪ್ಪ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಕೊಟ್ಟು 9 ಮಂಗಳವಾರ ಪ್ರಾರ್ಥನೆ ಮಾಡ್ಕೊಂಬನಿ ಶೀಘ್ರವಾಗಿ ಕಾರ್ಯಸಿದ್ಧಿ ಆಗುತ್ತೆ ಖಂಡಿತ ಒಳ್ಳೇದಾಗತ್ತೆ ಮಾಡಿಪ್ಪ ಧನ್ಯವಾದ ವಾಸುದೇವ್ ಕುಮಾರ್ ಅವರೇ ಆದಷ್ಟು ಬೇಗ ನಿಮಗೆ ಮದುವೆ ಭಾಗ್ಯ ಒಲಿದು ಬರಲಿ ಗುರುಜಿ ಈಗ ದ್ವಾದಶ ರಾಶಿಗಳಲ್ಲಿ ಕರ್ಕಾಟಕ ರಾಶಿಯಿಂದ ಉಳಿದಂತ ರಾಶಿಗಳ ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ ತಿಳಿಸ್ಕೊಡಿ ಇನ್ನ ಕರ್ಕಾಟಕ ರಾಶಿ ಕರ್ಕಾಟಕ ರಾಶಿಯಲ್ಲಿ ಇರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಗುರುಚಂದ್ರ ಯೋಗ ಮಹತ್ತರವಾಗಿದೆ ಇವತ್ತಿನ ದಿವಸ ನೀವು ಅಂದುಕೊಂಡಂತ ಕೆಲಸಗಳನ್ನ ಸಿದ್ಧಿಪಡಿಸ್ಕೊಳ್ತೀರಿ ಜೊತೆಗೆ ಲಕ್ಷ್ಮೀ ನರಸಿಂಹನ ಧ್ಯಾನ ಮಾಡಿ ಲಕ್ಷ್ಮೀ ನರಸಿಂಹನ ದರ್ಶನ ಮಾಡ್ಕೊಂಡು ಬನ್ನಿ ಇವತ್ತು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಎಲ್ಲೇ ಇದ್ರೂ ಸಹಿತ ನೀವು ನಿಮ್ಮ ಸ್ವಹಸ್ತದಿಂದ ಕೆಂಪು ಹೂಗಳು ತೆಗೆದುಕೊಂಡು ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಬಂದರೆ ಖಂಡಿತ ಸಾಕಷ್ಟು ಒಳಿತನ್ನು ನೋಡ್ತೀರಿ ಇನ್ನು ಸಿಂಹರಾಶಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಈ ದಿನ ಅಷ್ಟು ಯಶಸ್ಸು ಕಾಣದಿದ್ದರೂ ಸಹಿತ ಇವತ್ತು ಮಧ್ಯಾಹ್ನ 12 ಗಂಟೆ ಮೇಲೆ ನಿಧಾನಕ್ಕೆ ಒಂದು ಒಳ್ಳೆಯದನ್ನು ನೋಡಬಹುದು ಒಳ್ಳೆಯದಾಗ್ತಕ್ಕಂಥ ಕಾಲ ಸಹಿತ ಎದುರಾಗಬಹುದು ಇವತ್ತು ಯಾರೊಬ್ಬರು ಸರ್ಕಾರಿ ಉದ್ದಿಮೆಯಲ್ಲಿ ಕೆಲಸ ಮಾಡ್ತಕ್ಕಂಥವರಾಗಲಿ ಅಥವಾ ರಾಜಕಾರಣಿಗಳಾಗಲಿ ಅಥವಾ ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥವರಾಗಲಿ ನೀವು ಮಾತಾಡಬೇಕಾದ್ರೆ ನಿಮ್ಮ ಮಾತಿನ ಬಗ್ಗೆ ಸ್ವಲ್ಪ ಮಟ್ಟಿಗೆ ಜವಾಬ್ದಾರಿಯಿಂದ ಮಾತಾಡಬೇಕು ನಿಮ್ಮ ಮಾತಿನ ಸ್ಪೀಡಾಗಾಡಿ ಎಲ್ಲೋ ಒಂದು ಕಡೆ ನಿಮ್ಮ ಮಾತಲ್ಲಿ ತಪ್ಪಿಗೆ ಸಿಕ್ಕೊಂಡು ಭಾಳ ನೋವು ತಿಂತಕ್ಕಂಥ ಕಾಲ ಇವತ್ತು ಎದುರಾಗ್ಬೋದು ಇವತ್ತಿನ ಯೋಗ ಫಲ ಅಷ್ಟು ವಿಶೇಷವಾದ್ದಲ್ಲ ಆದರೆ ಗುರು ಮತ್ತು ಶುಕ್ರ ಇರತಕ್ಕಂಥ ಆಸ್ಥಾನ ಮಹತ್ತರವಾಗಿದೆ ಅದರಿಂದ ಸಿಂಹರಾಶಿಯವರ ಫಲ ಸಂಜೆ 6 ಗಂಟೆ ಮೇಲೆ ಸಾಕಷ್ಟು ಸುಧಾರಣೆ ಆಗುತ್ತೆ ಇನ್ನು ಕನ್ಯಾರಾಶಿ ಕನ್ಯಾರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಶುಕ್ರ ಮತ್ತು ಬುಧ ಭಾಳ ವಿಶೇಷವಾಗಿದ್ದಾರೆ ಇವತ್ತು ನಿಮ್ಮ ಸ್ವಂತ ಜ್ಞಾನದಿಂದ ಸ್ವಂತ ಬುದ್ಧಿಯಿಂದ ಸಾಕಷ್ಟು ಕೆಲಸಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ ದೂರಭಾರ ಪ್ರಯಾಣ ಮಾಡ್ತಕ್ಕಂಥದ್ದು ವಿದೇಶಿ ಪ್ರಯಾಣದ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು ಅಥವಾ ನೀವು ಮಾಡ್ತಾ ಇರ್ತಕ್ಕಂಥ ಉದ್ಯೋಗನ ಬಿಟ್ಟು ಮತ್ತೊಂದು ಉದ್ಯೋಗದ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು ಅಥವಾ ಮಾಡೋ ಉದ್ಯೋಗದ ಜೊತೆಗೆ ಮತ್ತಷ್ಟು ಬೇರೆ ಉದ್ಯೋಗನ ಮಾಡಿ ಮತ್ತಷ್ಟು ಸಂಪಾದನೆಗೆ ದಾರಿ ಮಾಡಿಕೊಳ್ತಕ್ಕಂಥ ಒಂದು ಯೋಗ ಫಲ ನಿಮ್ಮ ಕನ್ಯಾರಾಶಿಯವರಿಗಿದೆ ಆದರೆ ಕನ್ಯಾರಾಶಿಯವರಿಗೆ ಇವತ್ತು ಬಲಗಡೆ ಕಿವಿ ಗಂಡು ಮಕ್ಕಳಿಗಾದರೆ ಬಲಗಡೆ ಕಿವಿ ಹೆಣ್ಣುಮಕ್ಕಳಿಗಾದರೆ ಬಲಗಡೆ ಕುತ್ತಿಗೆ ಭಾಗ ನೋವು ಬರ್ತಕ್ಕಂಥದ್ದು ಸಹಿತ ಇವತ್ತು ಕಂಡು ಬರುತ್ತೆ ಅದು ಸಂಜೆ 4-6 ಗಂಟೆ ಒಳಗಡೆ ಇವತ್ತು ಕನ್ಯಾರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯಾಗಿದ್ದರೆ ಸಾಕಷ್ಟು ಕೆಲವು ಸಮಸ್ಯೆಗಳಿಂದ ಹೊರಗಡೆ ಬಂದು ನೆಮ್ಮದಿಯಾದಂಥ ಬದುಕನ್ನು ತಾವು ನೋಡ್ಬೋದು ಇನ್ನು ಉಳಿದಂಥ ರಾಶಿಗಳನ್ನು ಮುಂದೆ ನೋಡ್ತಾ ಹೋಗೋಣ ಧನ್ಯವಾದ ಗುರುಜಿ ಹೌದು ವೀಕ್ಷಕರೇ ಈ ನೋಡಿದಂಥ ರಾಶಿಗಳ ಬಗ್ಗೆ ತಿಳ್ಕೊತಾ ಜೊತೆಗೆ ಮುಖದ ಮೇಲೆ ಮೊಡವೆಗಳು ಅಥವಾ ಕಪ್ಪು ಕಪ್ಪು ಕಲೆಗಳು ಚುಕ್ಕೆಗಳಿದ್ರೆ ಅದನ್ನು ಯಾವೊಂದು ಗಿಡ ಮೂಲಿಕೆಯ ಸಹಾಯದಿಂದ ಹೇಗೆ ಬಗೆಹರಿಸ್ಕೊಳ್ಬಹುದು ಅನ್ನೋದನ್ನು ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ ಈಗ ಮಹರ್ಷಿ ದರ್ಪಣ ಕಾರ್ಯಕ್ರಮದಲ್ಲಿ ವಿರಾಮ ಮತ್ತೊಮ್ಮೆ ಮಹರ್ಷಿ ದರ್ಪಣ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ ಗುರುಜಿ ನೀವು ಇವತ್ತಿನ ಸಂಚಿಕೆಯಲ್ಲಿ ಮುಖದ ಮೇಲೆ ಕಪ್ಪು ಕಪ್ಪು ಚುಕ್ಕೆಗಳಿದ್ರೆ ಇನ್ನು ಮೊಡವೆಗಳಿದ್ರೆ ಹಾಗೆ ಮೈ ಮೇಲೆ ಅಂದರೆ ಮೈಯ ಕೆಲವೊಂದು ಭಾಗಗಳಲ್ಲೂ ಕೂಡ ಈ ಕಪ್ಪು ಕಪ್ಪು ಚುಕ್ಕೆಗಳು ಕಾಣಿಸ್ಕೊಳ್ಳುತ್ತೆ ಇದನ್ನು ಯಾವೊಂದು ಗಿಡ ಮೂಲಿಕೆಯ ಸಹಾಯದಿಂದ ಬಗೆಹರಿಸ್ಕೊಳ್ಬಹುದು ಹೋಗಲಾಡಿಸ್ಕೊಳ್ಬಹುದು ಅನ್ನೋದನ್ನು ನಮ್ಮ ವೀಕ್ಷಕರಿಗೆ ಈಗ ತಿಳಿಸ್ಕೊಡಿ ಪ್ರತಿಯೊಬ್ಬರಿಗೂ ಬಹಳ ಅತ್ಯವಶ್ಯಕತೆಯಾಗಿರ್ತಕ್ಕಂಥದ್ದು ಅದರಲ್ಲಿ ಹೆಣ್ಣು ಮಕ್ಕಳು ಸೌಂದರ್ಯಕ್ಕೆ ಬಹಳ ಬೇಗ ಮೊರೆ ಹೋಗ್ತಾರೆ ತಮ್ಮ ಸೌಂದರ್ಯ ಮತ್ತು ತಮ್ಮ ಮುಖದ ವರ್ಚಸ್ಸು ತಾವಿರಬೇಕಾದಂಥ ರೀತಿ ಇದೆಲ್ಲದರ ಬಗ್ಗೆ ಬಹಳ ಕಾಳಜಿ ವಹಿಸ್ತಕ್ಕಂಥದ್ದು ಹೆಣ್ಣುಮಕ್ಕಳೇ ಜಾಸ್ತಿ ಆದರೆ ಈಗ ಗಂಡುಮಕ್ಕಳು ಅಷ್ಟೇ ಕಾಳಜಿ ವಹಿಸ್ತಿದ್ದಾರೆ ಆದರೂ ನಮ್ಮಲ್ಲಿ ಮೊದಲಿಂದಲೂ ಸೌಂದರ್ಯಕ್ಕಾಗಿ ಮತ್ತು ಅಲಂಕಾರಕ್ಕಾಗಿ ಮತ್ತು ಹೆಚ್ಚು ಆಕರ್ಷಣೆ ಆಗಬೇಕಾದ್ರೆ ಏನೆಲ್ಲ ವನಸಿರಿಗಳಿದೆಯೋ ಎಲ್ಲದರ ಬಗ್ಗೆಯೂ ಪ್ರಯೋಗ ನಡೆಸ್ತಾನೆ ಇರ್ತಾರೆ ಅಂಥದ್ದೇ ಒಂದು ವನಸಿರಿಯಿಂದ ಮುಖದ ಮೇಲಿರ್ತಕ್ಕಂಥ ಕಪ್ಪು ಕಪ್ಪು ಚುಕ್ಕೆಗಳಾಗಲಿ ಅಥವಾ ಕಿವುಗುಳ್ಳೆಗಳಂತಾಗಲಿ ಅಥವಾ ಮಡವೆಗಳು ಅಂತ ಹೇಳ್ತಕ್ಕಂಥದ್ದಾಗಲಿ ಇದು ಬರೀ ಮುಖದ ಮೇಲೆ ಮಾತ್ರ ಅಲ್ಲ ದೇಹದಲ್ಲಿ ಯಾವ ಭಾಗದಲ್ಲಿ ಬೇಕಾದರೂ ಆಗಿರ್ಬೋದು ಆದರೆ ಯಾವುದೇ ಒಂದು ಮೂಲಿಕೆಗಳನ್ನು ಪ್ರಯೋಗ ಮಾಡಬೇಕಾದ್ರೆ
ಫಸ್ಟ್ ಚರ್ಮದ ಮೇಲೆ ಯಾವ್ದಾದ್ರು ಒಂದು ಕೈ ಮೇಲೋ ಅಥವಾ ಮಣಕಾಲ ಮೇಲಾಗಲಿ ಅಥವಾ ಮೀನು ಮಾಂಸ ಖಂಡದಲ್ಲಾಗಲಿ ಆ ಒಂದು ವನಸರಿಯಿಂದ ಮೊದಲು ಪ್ರಯೋಗ ಅಲ್ಲಿ ಮಾಡಿ ತದನಂತರ ಮುಖದ ಮೇಲೆ ಮಾಡತಕ್ಕಂಥದ್ದು ಬಹಳ ಉತ್ತಮ. ಯಾಕೆಂದರೆ ಒಬ್ಬೊಬ್ಬರ ದೇಹಕ್ಕೆ ಹೊಂದುತ್ತೆ, ಕೆಲವರ ದೇಹಕ್ಕೆ ಹೊಂದೋದಿಲ್ಲ. ಚರ್ಮಗಳು ಎಲ್ಲಿ ಸೂಕ್ಷ್ಮತೆ ಇರುತ್ತೋ ಅಲ್ಲಿ ಇಂತಹ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಕೆಲವು ಸತಿ ಧೂಳಿಂದ ಆಗ್ಬೋದು, ಕೆಲವು ಸತಿ ನೀವು ಉಪಯೋಗಿಸ್ತಕ್ಕಂಥ ಸೋಪುಗಳಿಂದ ಆಗ್ಬೋದು, ಅಥವಾ ಬೆವರಿನಿಂದ ಆಗಿರ್ಬೋದು, ಅಥವಾ ತಾವು ತೆಗೆದುಕೊಳ್ತಕ್ಕಂಥ ಆಹಾರದಲ್ಲೂ ಸಹಿತ ವ್ಯತ್ಯಾಸ ಆಗ್ಬೋದು. ಆದರೆ ಯಾವುದೇನೇ ಆದರೂ ಸಹಿತ ಈ ಎಲ್ಲ ಸಮಸ್ಯೆಗಳಿಗೊಂದು ಸೂಕ್ತ ಪರಿಹಾರ ಅದು ವನಸರಿಯಿಂದ ಮಾತ್ರ ಸಾಧ್ಯ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ವನಸರಿ ಯಾವುದು? ಆ ವನಸರಿನ ಗಂಧ ತೆಗೆದು ಆ ಗಂಧಕ್ಕೆ ಮಿಶ್ರಿತ ಮಾಡಬೇಕಾಗಿರ್ತಕ್ಕಂಥದ್ದು ಹಾಲು, ಶ್ರೀಗಂಧ, ಲುಳೆಸರ, ತುಳಸಿದಳ ಇವೆಲ್ಲವನ್ನು ಸಹಿತ ಗಂಧ ತೆಗೆದು. ಶ್ರೀಗಂಧದಲ್ಲಿ ಗಂಧ ತೆಗಿಬೇಕಾದ್ರೆ ಗಂಧ ಹಸಿರಿನಿಂದ ಕೂಡಿರುತ್ತೆ. ತುಳಸಿ ಲೋಳೆ ರಸ ಸೇರೋದ್ರಿಂದ ಒಂದು ಬಂಕೆಯ ಅಂಶ ಅದರಲ್ಲಿರುತ್ತೆ. ಇದಕ್ಕೆ ಮತ್ತೊಂದು ವಿಶೇಷವಾದಂಥ ಒಂದು ವನಸಿರಿ ಇದೆ. ಆ ವನಸಿರಿ ಯಾವುದು? ಆ ವನಸಿರಿ ಹಾಕೋದ್ರಿಂದ ಏನೆಲ್ಲ ಫಲ? ಇದು ವನಸಿರಿ ಬರೀ ಮುಖಕ್ಕೆ ಮತ್ತು ದೇಹದ ಮೇಲ್ಭಾಗದಲ್ಲಿರ್ತಕ್ಕಂಥ ಚರ್ಮಬಾಧೆಗೆ ಮಾತ್ರವೇ ಅಲ್ಲ, ಈ ಒಂದು ವನಸಿರಿಯಿಂದ ನಾವು ಆಹಾರವಾಗಿ ತೆಗೆದುಕೊಂಡ್ರೂ ಸಹಿತ ನಮ್ಮ ಸ್ವರತರಂಗಗಳಲ್ಲಿ ಏನೇ ವ್ಯತ್ಯಾಸ ಇದ್ದರೂ ಸಹಿತ ಆ ಸ್ವರನ್ನು ಸ್ಪಷ್ಟವಾಗಿ ಬರಲಿಕ್ಕೆ ಸ್ವರದಲ್ಲಿರ್ತಕ್ಕಂಥ ಒಂದು ಶಕ್ತಿ ಕಡಿಮೆ ಆದಾಗ ಸ್ವರಕ್ಕೆ ಮತ್ತಷ್ಟು ಶಕ್ತಿ ಕೊಡ್ತಕ್ಕಂಥ ಒಂದು ಮಹಾನ್ ಚೈತನ್ಯ ಶಕ್ತಿ ಕೊಡುವಂಥ ವನಸಿರಿ ಇವತ್ತು ನಾನು ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಇಂತಹ ಒಂದು ವನಸಿರಿ ಇದು ಪ್ರತಿಯೊಂದು ಕಡೆ ಸಿಗ್ತಕ್ಕಂಥದ್ದೇ. ಸಾರ್ವತ್ರಿಕವಾಗಿ ಇಲ್ಲಿವರೆಗೂ ನಾನು ತೋರಿಸಿರ್ತಕ್ಕಂಥ ಸಾಕಷ್ಟು ವನಸಿರಿಗಳು ನಮ್ಮಗಳ ಮನೆಯ ಮುಂಭಾಗದಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಪ್ರಾಂತ್ಯದಲ್ಲಿ ಕೈಗೆಟುಕುವಷ್ಟು ದೂರದಲ್ಲೇ ಸಿಗ್ತಕ್ಕಂಥದ್ದು. ಅಥವಾ ಅಲ್ಲಿ ನಿಮಗೆ ಸಿಗಲಿಲ್ಲ ಅಂದರೂ ಗ್ರಂಥಿಗೆ ಅಂಗಡಿಗಳಲ್ಲಿ ಅಥವಾ ವನಸಿರಿಗಳನ್ನು ಕೆಲವು ಆಯುರ್ವೇದಿಕ್ ಡಿಪೋಗಳಲ್ಲಿ ಖಂಡಿತ ಈ ವನಸಿರಿ ಸಿಗುತ್ತೆ. ಅಂತಹದ್ದನ್ನು ಸಂಗ್ರಹಣೆ ಮಾಡಿ ಇಂಥ ಒಂದು ಕಾರ್ಯಸಿದ್ಧಿ ನೀವು ಮಾಡಿಕೊಂಡಿದ್ದೆ ಆದರೆ ಖಂಡಿತ ಸಾಕಷ್ಟು ಯಶಸ್ಸನ್ನು ನೋಡ್ತೀರಿ. ಇವತ್ತು ನಾನು ನೋಡಿಸ್ತಾ ಇರತಕ್ಕಂಥ ಇಂಥ ಒಂದು ವನಸಿರಿ ಸಹಿತ ಅಷ್ಟೇ ವಿಶೇಷವಾಗಿರ್ತಕ್ಕಂಥದ್ದು, ಇದರಿಂದ ಸಾಕಷ್ಟು ಉಪಯುಕ್ತವಾಗಿರ್ತಕ್ಕಂಥದ್ದು. ಇಂತಹ ವನಸಿರಿನ ನಾನು ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೇನೆ. ಧನ್ಯವಾದ ಗುರುಜಿ. ವೀಕ್ಷಕರೇ, ಇಷ್ಟೊಂದು ಉಪಯೋಗಗಳನ್ನು ಹೊಂದಿರುವಂಥ, ನಿಮಗೆ ಕೈಗೆಟುಕುವಲ್ಲಿ ಸಿಗುವಂಥ ವಿಶೇಷವಾದ ವನಸಿರಿ ಯಾವುದು, ಅದರಿಂದ ಇನ್ನು ಯಾವೆಲ್ಲ ಕೆಲಸಗಳನ್ನು ಕಾರ್ಯವನ್ನು ಸಿದ್ಧಿಸ್ಕೊಳ್ಬೋದು ಅನ್ನೋದನ್ನೆಲ್ಲ ತಿಳ್ಕೊತಾ, ಜೊತೆಗೆ ಉಳಿದಂಥ ರಾಶಿಗಳ ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ ಕೂಡ ತಿಳ್ಕೊಳ್ಳೋಣ. ಆದರೆ ಈಗ ಮಹರ್ಷಿ ದರ್ಪಣ ಕಾರ್ಯಕ್ರಮದಲ್ಲಿ ವಿರಾಮ. ಮತ್ತೊಮ್ಮೆ ಮಹರ್ಷಿ ದರ್ಪಣ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ಈಗೊಂದು ಪತ್ರವನ್ನ ನಾನು ಓದ್ತಾ ಇದ್ದೀನಿ. ಪೂರ್ಣಿಮಾ ಅವರು ರಾಯಚೂರಿಂದ ನಮಗೆ ಪತ್ರವನ್ನ ಬರೆದು ಕಳಿಸಿದ್ದಾರೆ. ಗುರುಗಳಿಗೆ ನಮ್ಮ ಸಾಷ್ಟಾಂಗ ನಮಸ್ಕಾರಗಳು. ಗುರುಗಳೇ, ಈಗಾಗಲೇ ನಮಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದು ಒಂದು ಗಂಡು ಮಗುವಿನ ಅಪೇಕ್ಷೆ ಇದೆ. ದಯವಿಟ್ಟು ನಮಗೆ ಒಂದು ಗಂಡು ಮಗುವಿನ ಭಾಗ್ಯ ಇದೆಯಾ, ಇದಕ್ಕಾಗಿ ಯಾವುದಾದ್ರೂ ಅನುಷ್ಠಾನವನ್ನ ಮಾಡಬೇಕಾ ಅಂತ ದಯವಿಟ್ಟು ತಿಳಿಸ್ಕೊಡಿ ಅಂತ ಪೂರ್ಣಿಮಾ ಅವರು ಕೇಳ್ಕೊಂಡಿದ್ದಾರೆ ಗುರುಜಿ. ಹಾಗೆ ತಮ್ಮ ಕಣ್ಣಿನ ಹಾಗೆ ಹಸ್ತದ ಎರಡು ಫೋಟೋವನ್ನ ಇವರು ಕಳಿಸ್ಕೊಟ್ಟಿದ್ದಾರೆ. ಪೂರ್ಣಿಮಾರೆ, ನೀವು ಕಳಿಸಿರ್ತಕ್ಕಂಥ ಹಸ್ತ ಸಾಮುದ್ರಿಗೆ ಹಾಗೂ ನಿಮ್ಮ ಕಣ್ಣಿನ ರೇಖೆ ಎರಡು ಸ್ಪಷ್ಟವಾಗಿ ಕಾಣೋ ಥರನೇ ಕಳಿಸಿದ್ದೀರಿ. ಬಹುಶಃ ಗಂಡು ಮಗು ಸಂತಾನ ಅಪೇಕ್ಷೆಗೋಸ್ಕರ, ಅಂದರೆ ನನ್ನ ಗಂಡು ಮಗು ಆಗುತ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆ ನಿಮ್ಮದಾದ್ರಿಂದ, ರೇಖೆಗಳು ಅಷ್ಟೇ ಸ್ಪಷ್ಟವಾಗಿ ಕಾಣಲಿ ಅನ್ನತಕ್ಕಂತಹ ಒಂದು ಪರಿಸ್ಥಿತಿ ನಿಮ್ಮದಾದ್ರಿಂದ ಭಾಳ ಕ್ರಮಬದ್ಧವಾಗಿ ಚೆನ್ನಾಗಿರ್ತಕ್ಕಂಥ ರೇಖೆಗಳನ್ನು ಕಳಿಸಿ, ಅಂದರೆ ಫೋಟೋ ಭಾಳ ಸ್ಪಷ್ಟವಾಗಿ ತೆಗೆದು ಕಳಿಸ್ಕೊಟ್ಟಿದ್ದೀರಿ. ಮೊದಲನೇದಾಗಿ ಈ ಪ್ರಕಾರವಾಗಿ ಕಣ್ಣಿನ ರೇಖೆ ಸ್ಪಷ್ಟವಾಗಿದ್ದರೆ ಯಾರೊಬ್ಬರ ಭವಿಷ್ಯತ್ತು ಹೇಗೆ ಬೇಕಾದ್ರೂ ಕರೆಕ್ಟಾಗಿ ಕ್ರಮವಾಗಿ ತಿಳಿಸ್ಬೋದು. ಕಣ್ಣಿನ ರೇಖೆಗಳೇ ಸಮಂಜಸ್ವ ಕಾಣಲಿಲ್ಲ ಅಂದರೆ ನಾನು ಭವಿಷ್ಯ ತಿಳಿಸೋದು ತುಂಬ ಕಷ್ಟ ಆಗುತ್ತೆ. ಆದರೆ ನೀವು ಕಳಿಸಿರ್ತಕ್ಕಂಥದ್ದು ಕಣ್ಣಿನ ರೇಖೆಯೂ ಸ್ಪಷ್ಟವಾಗಿದೆ, ಹಸ್ತ ಸಾಮುದ್ರಿಕೆ ಸಹಿತ ಅಷ್ಟೇ ಸ್ಪಷ್ಟವಾಗಿದೆ. ಹಾಗೆ ನಿಮ್ಮ ಅಪೇಕ್ಷೆಯಂತೆ ನೀವೇನು ಅಪೇಕ್ಷೆ ಪಡ್ತಾ ಇದ್ದೀರಿ, ಖಂಡಿತವಾಗಲೂ ಆ ಅಪೇಕ್ಷೆಗೆ ತಕ್ಕನಾದಂತಹ ರೇಖೆಗಳು ನಿಮ್ಮ ಬಲಗಣ್ಣಿನಲ್ಲಿಯೂ ಮತ್ತು ಎಡಗಣ್ಣಿನಲ್ಲೂ ಶುಕ್ರ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ ಅಷ್ಟೇ ವಿಶೇಷವಾಗಿದೆ. ಆದರೆ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಭಾಳ ಲಕ್ಷ್ಯ ಕೊಡಬೇಕಾಗುತ್ತೆ. ತಾವು ಆರೋಗ್ಯ ಮೇಲಿಂದ ಮೇಲೆ ಆರೋಗ್ಯ ಕೆಡ್ತಕ್ಕಂಥದ್ದು ಮತ್ತು ಭಾಳ ಬೇಗ ಮುಂಗೋಪ ಸ್ವಭಾವ ಇರ್ತಕ್ಕಂಥದ್ದು, ನಿಮ್ಮ ನಡೆದಾಡದಲ್ಲೂ ಸಹಿತ ನಿಮ್ಮ ಓಡಾಡುವ ಕಾಲದಲ್ಲೂ ಸಹಿತ ಭಾಳಷ್ಟು ಸ್ಪೀಡ್ ಇರ್ತಕ್ಕಂಥವ್ರು ತಾವು. ಯಾವುದೇ ಒಂದು ವಿಚಾರ ಆದ್ರೂ ಭಾಳ ಬೇಗ ಉದ್ವೇಗ ತೆಗೆದುಕೊಂಡು ಹೋಗ್ತೀರಿ, ಭಾಳಷ್ಟು ಬೇಗ ಕೋಪಗೊಳ್ತಾ ಇರ್ತೀರಿ.
ಸಾಧ್ಯವಾದಷ್ಟು ತಾಳ್ಮೆಯಿಂದ ಸಮಾಧಾನದಿಂದ ನೀವು ನಡೆದಿದ್ದಾದರೆ ಮತ್ತಷ್ಟು ಸಾಕಷ್ಟು ಒಳ್ಳೆಯ ಫಲಗಳನ್ನು ನೋಡ್ಬೋದು. ಜೊತೆಗೆ ನಿಮ್ಮ ಹಸ್ತಸಾಮುದ್ರಿಕಾ ರೇಖೆಗಳನ್ನು ನೋಡಿದ್ರೆ ನೀವು ಅಂದುಕೊಂಡಿರ್ತಕ್ಕಂಥ ನೀವು ಮಾಡಿರ್ತಕ್ಕಂಥ ಒಂದು ಸಂಕಲ್ಪನ ಪರಿಪೂರ್ತಿ ಮಾಡದಿರತಕ್ಕಂಥದ್ದು ಇಲ್ಲಿ ಸ್ಪಷ್ಟತೆಯಿಂದ ನೋಡ್ಬೋದು. ನೀವೊಂದು ದೇವರ ಅನುಷ್ಠಾನ ಮಾಡಿ ಭಗವಂತನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಆ ಪ್ರಾರ್ಥನೆ ಮಾಡಿದಾದ ನಂತರ ನಿಮ್ಮ ಕಾರ್ಯಸಿದ್ಧಿ ಆದಮೇಲೆ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಅಂದರೆ ನೀವು ಯಾವ ದೇವರು ಸಂಕಲ್ಪ ಮಾಡಿದ್ದೀರೋ ಆ ಸಂಕಲ್ಪನ ಪರಿಪೂರ್ತಿ ಮಾಡದಿರತಕ್ಕಂಥದ್ದು ಸಹಿತ ಒಂದು ಕಾರಣ ಆಗಿದೆ. ಇದರಿಂದ ನಿಮ್ಮ ಆರೋಗ್ಯದ ಮೇಲೂ ಹೊಡೆತ ಬೀಳ್ತಿದೆ, ನಿಮ್ಮ ಕುಟುಂಬದಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲೂ ಸಹಿತ ಅಷ್ಟೇ ಇಕ್ಕಟ್ಟಿದೆ. ಇರಲಿ, ಇದೆಲ್ಲ ಒಂದು ಭಾಗ. ಆದರೆ ನಿಮ್ಮ ಪ್ರಧಾನವಾಗಿರ್ತಕ್ಕಂಥ ಪ್ರಶ್ನೆ ನಮಗೆ ಗಂಡ ಸಂತಾನ ಆಗುತ್ತಾ ಇಲ್ಲ ಅಂತಕ್ಕಂಥದ್ದು ಪ್ರಶ್ನೆ. ನಿಮ್ಮ ಪ್ರಶ್ನೆಗೆ ಬಿಟ್ಟು ನಾನು ಬೇರೆಲ್ಲ ಏನೇ ಒಳ್ಳೆಯದು ಕೆಟ್ಟದ ಬಗ್ಗೆ ಹೇಳಿದ್ರೂ ನಿಮ್ಮ ತಾಳ್ಮೆ ಎಷ್ಟು ಮಾತ್ರ ಅಂತ ನನಗೆ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ನೀವು ಅಂದುಕೊಂಡಂತೆ ನಿಮ್ಮ ಕೆಲಸಗಳು ಸಿದ್ಧಿಯಾಗಬೇಕಾದ್ರೆ ಅದಕ್ಕೆ ಬೇಕಾದಂಥ ರೇಖೆಗಳು ನಿಮ್ಮ ಕಣ್ಣ ರೇಖೆಯಲ್ಲಿ ಇರೋದ್ರಿಂದ ಕಾರ್ಯಸಿದ್ಧಿ ಖಂಡಿತ ಆಗುತ್ತೆ. ಶೀಘ್ರವಾಗಿ ಮುಂದೆ ಜನಿಸ್ತಕ್ಕಂಥದ್ದು ಗಂಡು ಮಗು ಆಗೇ ಆಗುತ್ತೆ, ಒಳ್ಳೆಯದಾಗುತ್ತಮ್ಮ. ಗಂಡು ಮಗು ಆದ ನಂತರ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕೇಸರಿ ಮತ್ತು ಬೆಣ್ಣೆ ಕೊಟ್ಟು ಪ್ರಾರ್ಥನೆ ಮಾಡಿ, ಖಂಡಿತ ಕಾರ್ಯಸಿದ್ಧಿ ಆಗುತ್ತೆ, ಒಳ್ಳೆಯದಾಗಲಿಮ್ಮ. ಧನ್ಯವಾದ ಗುರುಜಿ. ಇನ್ನು ಈಗ ದ್ವಾದಶ ರಾಶಿಗಳಲ್ಲಿ ಮುಂದಿನ ಅಂದರೆ ತುಲಾ ರಾಶಿಯಿಂದ ಉಳಿದಂಥ ರಾಶಿಗಳ ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ ತಿಳಿಸ್ಕೊಡಿ. ಇನ್ನು ತುಲಾ ರಾಶಿ, ತುಲಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ರಾಶಿ ನಕ್ಷತ್ರಚಾರ ಪ್ರಕಾರ ಬುಧ ಬಹಳ ವಿಶೇಷವಾಗಿದ್ದಾನೆ, ಚಂದ್ರನು ಅಷ್ಟೇ ವಿಶೇಷವಾದ್ದರಿಂದ ಇವತ್ತು ನೀವು ಧೈರ್ಯದಿಂದ ಯಾವ ಕೆಲಸ ಬೇಕಾದ್ರೂ ಸಾಧನೆ ಮಾಡ್ಬೋದು. ಇವತ್ತು ನೀವು ಹಾಕೋ ಪ್ರತಿಯೊಂದು ಕೆಲಸದಲ್ಲೂ ಸಹಿತ ಭಗವಂತನ ಆಶೀರ್ವಾದ ನಿಮಗಿರೋದ್ರಿಂದ ಆ ಕೆಲಸಗಳಲ್ಲಿ ಸಾಕಷ್ಟು ಸಿದ್ಧಿನ ಪಡಿತೀರಿ, ಒಳ್ಳೆ ಯೋಗನ ಸಿದ್ಧಿಸ್ಕೊಳ್ತೀರಿ. ಇನ್ನು ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಕಾರ್ಯಸಿದ್ಧಿ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಜಪ ಅನುಷ್ಠಾನಗಳು ಮಾಡ್ಕೊಳ್ತಕ್ಕಂಥದ್ದು, ದೇವರ ದರ್ಶನಕ್ಕೆ ಹೋಗ್ಬರ್ತಕ್ಕಂಥದ್ದು, ಮತ್ತು ಮನೆಯಲ್ಲಿರ್ತಕ್ಕಂಥ ಹಿರಿಯರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ಅವರ ಆಶೀರ್ವಾದಕ್ಕಾಗಿ ಓಡಾಡ್ತಕ್ಕಂಥದ್ದು ಮಾಡಿದ್ರೆ ಸಾಕಷ್ಟು ಯಶಸ್ಸನ್ನು ನೋಡ್ತೀರಿ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಅಲರ್ಜಿ ಸಮಸ್ಯೆಯಿಂದ ಬೇರೆ ನಲುತ್ತಾ ಇರ್ತೀರಿ, ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದು, ಚರ್ಮಬಾಧೆಯಿಂದ ಒದ್ದಾಡ್ತಕ್ಕಂಥದ್ದು, ಮನಸ್ಸು ನೆಮ್ಮದಿಯಾಗಿ ಇಟ್ಕೊಳ್ಳೋಕ್ಕಾಗ್ದಿರಾ ಹಣಕಾಸಿನ ಇಕ್ಕಟ್ಟಿನಿಂದ ಸಹಿತ ಸಾಕಷ್ಟು ತೊಂದರೆ ಅನುಭವಿಸ್ತಿರ್ತೀರಿ. ಆದರೆ ಅಂಗೈಲಿರ್ತಕ್ಕಂಥ ಸಾಮ್ರಾಜ್ಯನ ಬಿಟ್ಟು ಬೇರೊಂದು ಕಡೆ ಅದನ್ನು ಆಲೋಚನೆ ಮಾಡ್ತಾ ಇರ್ತಕ್ಕಂಥ ಸುಖ ಸಂತೋಷಕ್ಕೆ ನೀವು ಧಕ್ಕೆ ತಂದುಕೊಳ್ತೀರಿ. ಅಂತಹ ಕಾಲ ನಿಮ್ಮ ವೃಶ್ಚಿಕ ರಾಶಿಯವರದಾಗಿದೆ. ಸಾಧ್ಯವಾದಷ್ಟು ಇವತ್ತಿನ ದಿವಸ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಗುರುಗ್ರಹನ ಪ್ರಾರ್ಥನೆ ಮಾಡಿ ಗುರುಗಳಿರ್ತಕ್ಕಂಥ ಆಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ, ಸ್ವಲ್ಪ ಮಾತ್ರ ನೆಮ್ಮದಿ ನೋಡ್ತೀರಿ. ಇನ್ನು ಧನುರಾಶಿ, ಧನುರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಯೋಗ ಬಹಳ ವಿಶೇಷವಾಗಿದೆ. ಧನುರಾಶಿಯಲ್ಲಿರ್ತಕ್ಕಂಥವ್ರು ಆರ್ಥಿಕ ಪರಿಸ್ಥಿತಿಯನ್ನು ಅಭಿವೃದ್ಧಿಪಡಿಸ್ಕೊಳ್ಳೋದಕ್ಕೋಸ್ಕರ ಮತ್ತು ನೀವು ಒಂದು ಭೂಮಿ ವಿಚಾರಕ್ಕಾಗಿ ಬಹಳ ತಲೆ ಕೆಡಿಸ್ಕೊಂಡಿರ್ತೀರಿ. ಸಾಕಷ್ಟು ಜನ ಭೂಮಿಗೆ ಹೊಸದಾಗಿ ನೀವು ಮನೆ ಕಟ್ಟಕ್ಕಾಗಲಿ ಅಥವಾ ಭೂಮಿ ಖರೀದಿಗಾಗಲಿ ಅಥವಾ ಇರ್ತಕ್ಕಂಥ ಜಮೀನಲ್ಲಿ ಏನಾದರೂ ಹೊಸದಾಗಿ ಪ್ರಯೋಗ ಮಾಡಲಿಕ್ಕಾಗಲಿ ಇಂತಹದ್ದೇನಾದ್ರು ಅಂದುಕೊಂಡಿದ್ರು ಸಹಿತ ಇದನ್ನು ಶೀಘ್ರವಾಗಿ ಕಾರ್ಯಸಿದ್ಧಿ ಮಾಡ್ಕೊಳ್ತಕ್ಕಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಯೋಗ ಫಲ ಇವತ್ತು ನಿಮ್ಮ ರಾಶಿಯಲ್ಲಿದೆ. ಧನುರಾಶಿಯಲ್ಲಿರ್ತಕ್ಕಂಥವ್ರು ಇವತ್ತು ನೀವು ಆಹಾರ ತೆಗೆದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ಬೆಳಗಿನ ಫಲಹಾರ ಆಗಿರ್ಬೋದು ಅಥವಾ ಮಧ್ಯಾಹ್ನ ಊಟ ಆಗಿರ್ಬೋದು ಇದನ್ನು ತೆಗೆದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ಯಾರಿಗಾದರೂ ಮತ್ತೊಬ್ಬರಿಗೆ ಒಂದಿಷ್ಟು ಏನಾದ್ರು ಆಹಾರ ಕೊಟ್ಟು ಪ್ರಾರ್ಥನೆ ಮಾಡಿ ಇವತ್ತಿನ ಕೆಲಸ ಕಾರ್ಯದಲ್ಲಿ ಯಾವುದೇ ಥರ ತೊಂದರೆ ತಾಪತ್ರೆ ಬರ್ದಿರ ನೋಡ್ಕೊಳಪ್ಪ ಅಂಥೇಳಿ ಗುರುಗಳನ್ನು ಪ್ರಾರ್ಥನೆ ಮಾಡಿ ನಂತರ ಆಹಾರ ತೆಗೆದುಕೊಳ್ಳೋದ್ರಿಂದ ಸಾಕಷ್ಟು ಒಳಿತನ ಕಾಣ್ತೀರಿ. ಇನ್ನು ಉಳಿದಂಥ ರಾಶಿಗಳನ್ನು ಮುಂದೆ ನೋಡ್ತಾ ಹೋಗೋಣ. ಧನ್ಯವಾದ ಗುರುಜಿ. ಹೌದು ವೀಕ್ಷಕರೇ, ಇನ್ನುಳಿದಂಥ ರಾಶಿಗಳ ಬಗ್ಗೆ ತಿಳ್ಕೊತಾ ಜೊತೆಗೆ ಒಂದು ವಿಶೇಷವಾದ ಗಿಡಮೂಲಿಕೆಯ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಆದರೆ ಈಗ ಮಹರ್ಷಿ ದರ್ಪಣ ಕಾರ್ಯಕ್ರಮದಲ್ಲಿ ವಿರಾಮ. ನಂತರ ಮತ್ತೊಮ್ಮೆ ಮಹರ್ಷಿ ದರ್ಪಣ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಾವೀಗ ನಮಗೆ SMS ಮಾಡಿದಂತ ಪರಿಮಳ ಅವ್ರಿಗೆ ಕರೆ ಮಾಡಿದೀವಿ. ನಮಸ್ತೆ ಪರಿಮಳ ಅವರೇ. ನಮಸ್ತೆ. ನಮಸ್ತೆ ಅಮ್ಮ. ನಮಸ್ತೆ. ನಿಮ್ಮೂರು ಯಾವ್ದಮ್ಮ? ನಾವು ಬೆಂಗಳೂರಿಂದ ಮಾತಾಡ್ತಾ ಇರೋದು. ಸರಿ, ಗುರುಜಿ ಇದಾರೆ, ನಿಮ್ ಸಮಸ್ಯೆ ಏನಿದೆ ಅಂತ ಅವ್ರ ಹತ್ರ ಹೇಳ್ಕೊಳ್ಳಿ. ಹಲೋ, ನಮಸ್ತೆ ಗುರುಜಿ. ನಮಸ್ತೆ, ತುಂಬಾ ನಮಸ್ತೆ ಗುರುಜಿ. ತುಂಬಾ ದಿನದಿಂದ ಕಾಯ್ತಾ ಇದ್ದೆ, ನನ್ನ ಜೀವನ ಪಾವನ ಆಯ್ತು ಗುರುಜಿ ನಿಮ್ ಜೊತೆ ಮಾತಾಡಿ, ತುಂಬಾ ಸಂತೋಷ ಆಗ್ತಿದೆ. ಆಗ್ಲಿಮ್ಮ, ಹೇಳಿ ತಾಯಿ. ನಾನು ಜೀವನದಲ್ಲಿ ತುಂಬಾ ನೊಂದಿದ್ದೀನಿ ಗುರುಜಿ. ಸಾಂಸಾರಿಕ ಜೀವನದಲ್ಲಿ ತುಂಬಾನೇ ಚಿಂತೆನಲ್ಲಿ ಇದ್ದೀನಿ. ಯಜಮಾನ್ರು ಹೇಳಿದ ಮಾತು ಕೇಳಲ್ಲ. ಅವ್ರು ಈಗಾಗ್ಲೇ ಒಂದ್ಸತಿ ಕುಡುಕ ಸಮಸ್ಯೆಗೆ ಸಿಕ್ಕಿ ಹಾಸ್ಪಿಟಲ್ ಅಲ್ಲಿ ತುಂಬಾ ಸೀರಿಯಸ್ ಆಗಿ ಅವ್ರು ನನ್ನ ಕೈಗೆ ವಾಪಸ್ ಸಿಕ್ಕಿದ್ದಾರೆ ದೇವ್ರ ಅನುಗ್ರಹದಿಂದ. ಅದಕ್ಕೋಸ್ಕರ ಅದ್ರ ಬಗ್ಗೆ ನನ್ನ ಜೀವನದ ಬಗ್ಗೆ ಆಸಕ್ತಿನೇ ಹೊರಟೋಗಿದೆ. ಏನಾದ್ರೂ ಮಾಡ್ಕೊಂಡು ತೀರೋಗೋಣ ಅನ್ನೋಷ್ಟು ಇದಾಗ್ಬಿಟ್ಟಿದೆ. ನೋಡಿಮ್ಮ, ಪ್ರತಿಯೊಂದು ಸಮಯನು ಕೆಲಸತಿ ನಮ್ಮ ಪ್ರಾರಬ್ಧ ಕರ್ಮಗಳಂತ ಕೆಲವಿದೆ.
ನಮಗೆ ಗೊತ್ತಿದ್ದು ಗೊತ್ತಿಲ್ಲದಿರೋ ನಾವು ಅನುಭವಿಸಿ ಕೆಲಸಗಳನ್ನು ಮಾಡಿಬಿಟ್ಟಿರ್ತೀವಿ, ಅದರ ಪರ್ಯಾಯ ಮುಂದೆ ನಾವು ಅನುಭವಿಸಬೇಕಾದಂಥದ್ದು ನಾವೇ ಅನುಭವಿಸ್ಬೇಕಾಗತ್ತೆ. ಆದರೆ ಅದೆಲ್ಲವೂ ಸಹಿತ ಒಂದು ಕಡೆಗಾಲ ಅಂತಿರುತ್ತೆ. ಭಗವಂತ ಇಲ್ಲಿವರೆಗೂ ನೀವು ಸಾಕಷ್ಟು ಸಮಸ್ಯೆಗಳನ್ನ ಕಷ್ಟಗಳನ್ನು ನೋಡಿದ್ರು ಸಹಿತ ಇದಕ್ಕೊಂದು ಸೂಕ್ತವಾದ ಪರಿಹಾರ ಅಂತ ಖಂಡಿತ ಇಟ್ಟಿರ್ತಾನೆ. ಹಾಗೆ ಆ ಪರಿಹಾರದ ಭಾಗ ಈಗ ಸಿಗ್ತಾ ಇದೆ, ಚಿಂತೆ ಮಾಡಬೇಡಿ, ಭಗವಂತ ಒಳ್ಳೇದು ಮಾಡ್ತಾನೆ. ನಿಮ್ಮ ಮನೆ ದೇವರನ್ನ ಶ್ರದ್ಧಾಭಕ್ತಿಗೆ ಪ್ರಾರ್ಥನೆ ಮಾಡಿ, ಜೊತೆಗೆ ಸಾಧ್ಯವಾದ್ರೆ ಒಮ್ಮೆ ಸಮುದ್ರ ಸ್ನಾನ ಮಾಡಿ. ಆರೋಗ್ಯಕ್ಕೇನು ತೊಂದರೆ ಆಗಲ್ವಾ ಗುರುಜಿ? ಮತ್ತೆ ಇಲ್ಲಮ್ಮ, ಏನು ತೊಂದರೆ ಆಗೋದಿಲ್ಲ. ಅಂತಹ ಸಮಸ್ಯೆಗಳು ಅಂತಹ ಗಂಡಾಂತರ ಗುರುಜಿ ಅವರಿಗೆ ಹೇಗಿದೆ ಅಮ್ಮ? ಅವರ ರಾಶಿ ನಕ್ಷತ್ರದಲ್ಲಿ ಇರತಕ್ಕಂತ ತೊಂದರೆಗಳಿಂದ ಇತ್ತೀಚೆಗೆ ಅವರ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಕ್ಕಂಥದ್ದು, ಹಣಕಾಸಿನ ಮುಗ್ಗಟ್ಟಿರ್ತಕ್ಕಂಥದ್ದು, ಸುಮ್ಮನೆ ವಿನಾಕಾರಣ ಅವ್ರು ಮಾಡದಿರತಕ್ಕಂಥ ತಪ್ಪುಗಳನ್ನ ಅವ್ರ ತಲೆ ಮೇಲೆ ಅಪಾದಗಳು ಬರ್ತಾ ಇರುತ್ತೆ. ಅದರಿಂದ ಈ ಕಾಲ ಅಷ್ಟು ಸಮಂಜಸವಾದಲ್ಲ. ಇನ್ನೊಂದು ಸ್ವಲ್ಪ ದಿವಸಕ್ಕೆ ಸಾಕಷ್ಟು ಅನುಕೂಲ ಆಗುತ್ತೆ, ಒಳ್ಳೇದಾಗುತ್ತೆ, ಚಿಂತೆ ಮಾಡಬೇಡಿ. ಅತೀ ಶೀಘ್ರವಾಗಿ ಅನುಕೂಲ ಆಗುವಂಥ ಯೋಗ ಫಲ ನಿಮ್ಮ ರಾಶಿಯಲ್ಲಿದೆ ಅಮ್ಮ. ನಿಮ್ಮ ಸ್ವರತರಂಗ ಪ್ರಕಾರ ಇನ್ನೊಂದು ನಾಲ್ಕು ತಿಂಗಳಲ್ಲಿ ಸಾಕಷ್ಟು ಬದಲಾವಣೆ ಆಗುವಂಥ ಚಾನ್ಸಸ್ ತುಂಬ ಇದೆ. ನೀವು ಮಾಡಬೇಕಾದ್ದು 4 ತಿಂಗಳ ಒಳಭಾಗದಲ್ಲಿ ಒಮ್ಮೆ ಹರಿಯೋ ನೀರಲ್ಲಿ ಸ್ನಾನ ಮಾಡಿ, ಅಥವಾ ಸಾಧ್ಯವಾದರೆ ಸಮುದ್ರ ಸ್ನಾನ ಮಾಡಿ. ಸರಿ ಸರಿ ಗುರುಜಿ. ಸಮುದ್ರ ಸ್ನಾನ ಮಾಡಿಕೊಂಡು ಸಮೀಪದಲ್ಲಿ ಇರತಕ್ಕಂಥ ಶಿವನ ದರ್ಶನ ಮಾಡಿ ಬನ್ನಿ. ಸರಿ ಗುರುಜಿ. ಇಷ್ಟು ಮಾತ್ರ ಮಾಡಿ, ಖಂಡಿತ ಒಳ್ಳೆಯ ಪರಿಹಾರ ಇದೆಯಾ ಗುರುಜಿ? ಬೇರೆ ಏನಾದರೂ ಅವರು ತುಂಬಾ ಕೋಪಿಸ್ತು ಗುರುಜಿ, ಹೇಳಿದ ಮಾತು ಕೇಳಲ್ಲ. ಇಲ್ಲಮ್ಮ, ನೀನು ಇಷ್ಟು ಮಾಡು ತಾಯಿ, ಖಂಡಿತ ಒಳ್ಳೇದಾಗುತ್ತಮ್ಮ. ಧನ್ಯವಾದ ಅಮ್ಮ. ನಿಮ್ಮ ದಾಂಪತ್ಯದಲ್ಲಿನ ಸಮಸ್ಯೆಗಳೆಲ್ಲ ಆದಷ್ಟು ಬೇಗ ದೂರ ಆಗಲಿ, ಶುಭವಾಗಲಿ ನಿಮಗೆ. ವೀಕ್ಷಕರೇ, ನಾವೀಗ ದಿಲ್ಶಾನ್ ಅವ್ರಿಗೆ ಕರೆ ಮಾಡಿದ್ದೀವಿ, ಬನ್ನಿ ಅವರನ್ನು ಮಾತಾಡ್ಸೋಣ. ನಮಸ್ತೆ ದಿಲ್ಶಾನ್ ಅವರೇ. ಮಾತಾಡಿಮ್ಮ, ಗುರುಜಿ ಹತ್ರ ಮಾತಾಡೋಕ್ಕೂ ಮೊದಲು ನಿಮ್ಮ ಊರು ಯಾವ್ದು ಅಂತ ತಿಳಿಸ್ಕೊಡಿ. ಹುಬ್ಳಿ. ಸರಿ, ಈಗ ಗುರುಜಿ ಹತ್ರ ಮಾತಾಡಿ, ನಿಮ್ ಸಮಸ್ಯೆ ಏನಿದೆ ಅಂತ ಹೇಳ್ಕೊಳ್ಳಿ. ಹಲೋ ಗುರುಜಿ. ನಮಸ್ಕಾರ ತಾಯಿ, ಹೇಳಮ್ಮ. ನಮ್ದ ಮನೆಯಲ್ಲೆಲ್ಲ ಬಹಳ ಕಿರಿಕಿರಿ ಐತ್ರಿ ನಮ್ದ. ಅಮ್ಮ, ನಿಮ್ಮ ಮನೆಯವರ ಹೆಸರು ಹೇಳಮ್ಮ. ಮನೆಯವರ ಹೆಸರು, ನಮ್ಮ ಅಪ್ಪನ ಹೆಸರು ಮಮ್ಮದಲ್ಲಿ ರೀ, ನಮ್ಮ ಅವರ ಹೆಸರು ಮಹಬೂಬಿ, ಅಣ್ಣನ ಹೆಸರು ದಸ್ಗೀರ್, ತಮ್ಮನ ಹೆಸರು ಮಾಬೂಲಿ ರೀ, ನಮ್ಮ ಹೆಸರು ದಿಲ್ಶಾದ್ ರೀ. ದಿಲ್ಶಾದ್, ಆಗ್ಲಿಮ್ಮ, ಚಿಂತೆ ಮಾಡ್ಬೇಡಿ. ನಿಮ್ಮ ಮನೆ ಬಾಗಿಲು ಯಾವ ಕಡೆ ಇದೆ ತಾಯಿ? ಆಗ್ಲಿಮ್ಮ, ಚಿಂತೆ ಮಾಡ್ಬೇಡಿ. ಮನೆ ಅದ ಏನು ಇಲ್ಲ ರೀ, ನಮ್ಗೆ ವಾಸ್ಮಿನ ಕೆಲಸ ಮಾಡ್ತೀರಿ ನಾವು. ಹಾ, ಮನೆಯಾಗೆಲ್ಲ ಬಹಳ ಸಮಸ್ಯೆ ಐತ್ರಿ. ಚಿಂತೆ ಮಾಡ್ಬೇಡಿ, ಸಮಸ್ಯೆ ದೂರ ಆಗುತ್ತೆ. ನೀವು ನಂಬಿರ್ತಕ್ಕಂಥ ದೈವ ನಿಮ್ಮನ್ನ ಕೈ ಬಿಡೋದಿಲ್ಲ. ಇನ್ನೊಂದು 4.5 ತಿಂಗಳ ತನಕ, ಅಂದ್ರೆ ಇನ್ನೊಂದು 5 ತಿಂಗಳೇ ಬೇಕಾಗುತ್ತೆ. ಈ 5 ತಿಂಗಳ ತನಕ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಒಬ್ರಿಗೊಬ್ರು ಹೊಂದಾಣಿಕೆ ಇರೋದಿಲ್ಲ. ಮೊದಲೇ ಬಡತನ, ಕಷ್ಟ. ಆ ಕಷ್ಟದಲ್ಲಿ ಒಬ್ಬರಿಗೊಬ್ರು ನೀವು ಕೂತು ಮಾತಾಡ್ಕೊಳಕ್ಕೂ ಆಗಲ್ಲ. ಮನೆಯಲ್ಲಿ ಮಾಡ್ತಕ್ಕಂಥ ಅಡಿಗೆನ 4 ಜನ ಕೂತು ನೆಮ್ಮದಿಯಾಗಿ ಊಟ ಮಾಡದಿರತಕ್ಕಂಥ ಪರಿಸ್ಥಿತಿ ನಿಮ್ಮದು. ಅದರಿಂದ ಇರ್ತಕ್ಕಂಥ ಸಮಸ್ಯೆಗಳು ಏನೇ ಇದ್ರು ಸಹಿತ ಈ ಏರಿಳಿತ ಸ್ವಲ್ಪ ದಿವಸ ಮಾತ್ರ. ಇದಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ನಿಮ್ಮದೇ ಆದಂತಹ ನೀವು ಪೂಜೆ ಮಾಡ್ತಕ್ಕಂಥ ದರ್ಗಾ, ಅಲ್ಲಿ ಹೋಗಿ ಒಂದಷ್ಟು ಊದ್ಕಡ್ಡಿ ಹಚ್ಚಿ ಪ್ರಾರ್ಥನೆ ಮಾಡಿ, ಒಂದಷ್ಟು ಸ್ವೀಟ್ ತಗೊಂಡೋಗಿ 4 ಜನಕ್ಕೆ ಹಂಚಿಬಿಟ್ಟು ಬನ್ನಿ. ಈ ತರ ಒಂದು 5 ಶುಕ್ರವಾರ ಮಾಡಿ. 5 ಶುಕ್ರವಾರ ನಿಮ್ಮ ದರ್ಗಾ ಹತ್ರ ಊದ್ಕಡ್ಡಿ ಹಚ್ಚಿ, ಸ್ವಲ್ಪ ಸಿಹಿ ತೆಗೆದುಕೊಂಡೋಗಿ ದರ್ಗಾ ಹತ್ರ ಓಡಾಡ್ತಕ್ಕಂಥ ಸಣ್ಣ ಸಣ್ಣ ಮಕ್ಕಳಿಗೆ ಸ್ವಲ್ಪ ಸ್ವೀಟ್ ಹಂಚಿಬಿಟ್ಟು ಬರೋದ್ರಿಂದ, ಶುಕ್ರವಾರದ ಹೊತ್ತು ಮಾಡೋದ್ರಿಂದ ಶೀಘ್ರವಾಗಿ ಸಮಸ್ಯೆ ದೂರ ಆಗುತ್ತೆ, ಖಂಡಿತ ಒಳ್ಳೇದಾಗುತ್ತಮ್ಮ. ಮಾಡಿ ಹೇಳಮ್ಮ. ಚಿಂತೆ ಮಾಡಬೇಡಿ, ಇನ್ನು 3 ತಿಂಗಳಲ್ಲಿ ಅದು ಸೆಟ್ ಆಗುತ್ತೆ. 3 ತಿಂಗಳಲ್ಲಿ ಪುನಃ ಬೇರೆ ಒಂದು ಸಂಬಂಧ ಬಂದು ಒಳ್ಳೆ ಮನೆ ನೀವು ಸೇರ್ತೀರಿ, ಧೈರ್ಯವಾಗಿರಿ, ಒಳ್ಳೇದಾಗ್ಲಿ. ಗುರುಜಿ, ಈಗ ಮಕರ ಕುಂಭ ಮೀನ ಈ ರಾಶಿಗಳ ಇವತ್ತಿನ ದಿನಫಲ ಹೇಗಿದೆ ಅಂತ ತಿಳಿಸ್ಕೊಡಿ. ಇನ್ನ ಮಕರ ರಾಶಿ, ಮಕರ ರಾಶಿಯವರ ಕಾರ್ಯ ಅನುಕೂಲ ಬಹಳ ವಿಶೇಷ. ಆದರೆ ನಿಮ್ಮ ಕೆಲಸ ಕಾರ್ಯಗಳ ಮಧ್ಯದಲ್ಲಿ ಎಲ್ಲೋ ಒಂದು ಬೇರೆ ಒಂದು ಒತ್ತಡದಿಂದ ನೀವು ಮನಸ್ಸು ಬಹಳ ನೊಂದುಕೊಳ್ಳುವಂಥ ಕಾಲ. ಮತ್ತು ಶತ್ರುಗಳ ಬಾಧೆ ಸಾಕಷ್ಟು ಆಗುತ್ತೆ ಇವತ್ತಿನ ದಿವಸ. ಜೊತೆಗೆ ನೀವು ಸಾಕಿರ್ತಕ್ಕಂಥ ಸಾಕು ಪ್ರಾಣಿಗಳಿಂದಲೇ ನಿಮಗೆ ತೊಂದರೆ ಆಗುವಂಥ ಕಾಲ. ಇವತ್ತು ಎಷ್ಟು ಹುಷಾರಾಗಿದ್ದರೂ ತುಂಬ ಕಡಿಮೆನೆ. ಜೊತೆಗೆ ಡ್ರೈವಿಂಗ್ನಲ್ಲಿ ಇರ್ತಕ್ಕಂಥವ್ರು ಮಕರ ರಾಶಿಯವರು, ನೀವೇ ಡ್ರೈವಿಂಗ್ ಮಾಡ್ತಾ ಇದ್ದರೆ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಸಾಧ್ಯವಾದಷ್ಟು ಸ್ಪೀಡ್ ಲಿಮಿಟ್ನ ಕಡಿಮೆ ಮಾಡಿ. ಮತ್ತು ಇವತ್ತಿನ ಯೋಗ ಫಲ ಅಷ್ಟು ವಿಶೇಷವಾದಲ್ಲದ್ರಿಂದ ಒಂದಲ್ಲ ಒಂದು ಕಡೆ ಸಮಸ್ಯೆಗಳು, ಸಮಸ್ಯೆ ಸಿನಿಮಾಲೆ ಹೊತ್ಕೊಳ್ತಕ್ಕಂಥದ್ದು ಸಹಿತ ನಿಮ್ಮ ರಾಶಿಯಲ್ಲಿ ಕಂಡುಬರುತ್ತೆ. ಇನ್ನು ಕುಂಭರಾಶಿ, ಕುಂಭರಾಶಿಯಲ್ಲಿ ಇರ್ತಕ್ಕಂಥವ್ರು ಇವತ್ತು ಆರ್ಥಿಕ ಪರಿಸ್ಥಿತಿಯಲ್ಲಿ ಬಹಳಷ್ಟು ಮುನ್ನಡೆಯಿದ್ದು, ಇಷ್ಟು ದಿವಸ ನೀವು ಮಾಡಿರ್ತಕ್ಕಂಥ ಸಾಲ ಸೌಲಭ್ಯಗಳಾಗಲಿ, ಬೇರೊಬ್ಬರ ಹತ್ರ ಬಡ್ಡಿಗೆ ತಂದಿರ್ತಕ್ಕಂಥದ್ದಾಗಲಿ, ಅಥವಾ ಹಣಕಾಸಿನ ಯಾವುದೇ ಥರ ಲೇವಾದೇವಿಗಳಿದ್ದರೂ ಇವತ್ತು ದಿವಸ ಕೈ ತೊಳ್ಕೊಂಡು ನೆಮ್ಮದಿಯಾಗಿರ್ತಕ್ಕಂಥ ದಿನ ಅಂತ ಹೇಳ್ಬೋದು. ಇದರ ಅನುಗುಣವಾಗಿ ನೀವು ಇವತ್ತೊಂದು ದಿವಸ ಲಕ್ಷ್ಮೀ ನರಸಿಂಹಸ್ವಾಮಿನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ,
ಲಕ್ಷ್ಮೀ ನರಸಿಂಹಸ್ವಾಮಿ ಆಲಯಕ್ಕೆ ಹೋಗಬೇಕಾದ್ರೆ, ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಗೋಧಿಯಿಂದ ಮಾಡಿರ್ತಕ್ಕಂಥ ಪದಾರ್ಥನ ಸ್ವಾಮಿ ನೈವೇದ್ಯಕ್ಕೆ ತೆಗೆದುಕೊಂಡು ಹೋಗಿ ನೈವೇದ್ಯ ಮಾಡಿಸಿ ಒಂದು 4-5 ಜನಕ್ಕೆ ಹಂಚೋದ್ರಿಂದ ಕುಂಭರಾಶಿಯವರಿಗೆ ಸಾಕಷ್ಟು ಯಶಸ್ಸಿದೆ. ಇವತ್ತಿನ ದಿವಸ ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಕೊಟ್ಟು ಅಲ್ಲಿ ಸ್ವಾಮಿಗೆ ಕೆಂಪು ಹೂವುಗಳಿಂದ ಪೂಜೆ ಮಾಡಿಸಿ ತುಳಸಿಯಿಂದ ಒಂದು ಅರ್ಚನೆ ಮಾಡಿಸಿದ್ರೆ ಮತ್ತಷ್ಟು ವಿಶೇಷವಾದ ಲಾಭ. ಇನ್ನು ಮೀನರಾಶಿ, ಮೀನರಾಶಿಯಲ್ಲಿರ್ತಕ್ಕಂಥವರು ರಾಶಿ ನಕ್ಷತ್ರಚಾರ ಪ್ರಕಾರ ಯೋಗದಲ್ಲಿ ಚಂದ್ರ ಬಹಳ ವಿಶೇಷವಾಗಿದ್ದಾನೆ. ಚಂದ್ರ ಚೆನ್ನಾಗಿರೋದ್ರಿಂದ ನಿಮ್ಮ ಕೆಲಸಗಳು ಸಹಿತ ಅಷ್ಟೇ ವಿಶೇಷ, ಅಷ್ಟೇ ಬೇಗ ಸಿದ್ಧಿಯಾಗುತ್ತೆ. ಆದರೆ ಅಧಿಕವಾದಂಥ ರೀತಿ ಮೈಕೈ ನೋವು, ಸೊಂಟ ನೋವು ಬಹಳಷ್ಟು ಬಾಧಿಸುತ್ತೆ. ಹೆಣ್ಣುಮಕ್ಕಳಿಗಾಗಲಿ ಗಂಡ್ಮಕ್ಕಳಿಗಾಗಲಿ ಈ ಬಾಧೆ ಅಂತೂ ತಪ್ಪಿದ್ದಲ್ಲ ಇವತ್ತು. ಆದರೆ ಹಣಕಾಸಿನ ವಿಚಾರದಲ್ಲಿ ಇಟ್ಕೊಂಡಿರ್ತಕ್ಕಂಥ ಹಣ ಜೋಡಿ, ನೀವು ಕೂಡಿಸಿಟ್ಟಿರ್ತಕ್ಕಂಥ ಹಣನ ನಿಮ್ಮ ಕೈಯಿಂದ ಕಳ್ಕೊಳ್ಳುವಂಥದ್ದಾಗಲಿ ಅಥವಾ ಎಲ್ಲೋ ಒಂದು ಕಡೆ ಇಟ್ಟು ಮರೆತು ಬಂದು ಹುಡುಕಾಡುವಂಥದ್ದಾಗಲಿ ಇವತ್ತು ನಿಮಗೆ ಕಾಣಬಹುದು. ಸ್ವಲ್ಪ ನೀವು ಎಚ್ಚರಿಕೆ ಆಗಿದ್ದರೆ ಸಾಧ್ಯವಾದಷ್ಟು ಒಳ್ಳೆಯದನ್ನು ನೋಡ್ತೀರಿ. ಸಾಧ್ಯವಾದರೆ ಇವತ್ತು ಸಂಜೆ ಗೋಧುಳಿ ಲಗ್ನದಲ್ಲಿ ಯಾವುದಾದ್ರು ಒಂದು ಕ್ಷೇತ್ರದಲ್ಲಿ ಒಂದು 1/2 ಗಂಟೆ ಕೂತಿದ್ದು ಭಕ್ತಿಯಿಂದ ದೇವರನ್ನು ಪ್ರಾರ್ಥನೆ ಮಾಡಿದ್ರೆ ಮತ್ತಷ್ಟು ಯಶಸ್ಸು ಕಾಣಬಹುದು. ಒಳ್ಳೆಯದಾಗಲಿ. ಧನ್ಯವಾದ ಗುರುಜಿ. ವೀಕ್ಷಕರೇ, ದ್ವಾದಶ ರಾಶಿಗಳ ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಂಡಾಯ್ತಲ್ಲ. ಈಗ ಜ್ಞಾನ ದರ್ಪಣ ವಿಭಾಗ. ಗುರುಜಿ, ನಮ್ಮ ಇವತ್ತಿನ ಜ್ಞಾನದರ್ಪಣ ವಿಭಾಗದಲ್ಲಿ ವಾಸ್ತುಶಾಸ್ತ್ರ ಯಾವ ವೇದದಲ್ಲಿ ಬರುತ್ತೆ ಅನ್ನೋದನ್ನ ತಿಳಿಸ್ಕೊಡಿ. ಈ ವಿಚಾರ ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕು. ಕೆಲವು ಸತಿ ಕೆಲವು ಶಾಂತಿಗಳನ್ನ, ಕೆಲವು ಪ್ರಯೋಗಗಳನ್ನು ಹೇಳಿದಾಗ ಶಾಂತಿ ಮತ್ತು ಪ್ರಯೋಗಗಳನ್ನು ಮಾಡಿಕೊಂಡ್ರೆ ಖಂಡಿತ ನಿಮ್ಗೆ ಕಾರ್ಯಸಿದ್ಧಿ ಆಗುತ್ತಾ ಇಲ್ವಾ ಅಂತ ಸಾಕಷ್ಟು ಜನ ಚಿಂತನೆ ಮಾಡ್ತಿರ್ತಾರೆ. ಆದರೆ ವಾಸ್ತು ಅಂತಕ್ಕಂಥದ್ದು, ವಾಸ್ತು ಬಗ್ಗೆ ನಾವು ತಿಳ್ಕೊಳ್ಬೇಕಾದಂಥ ವಿಚಾರಗಳು ಬರ್ತಕ್ಕಂಥದ್ದು ಅಥರ್ವಣ ವೇದದಲ್ಲಿ. ಅಥರ್ವಣ ವೇದ ಆದ್ದರಿಂದ ಅಥರ್ವಣ ಪ್ರಯೋಗಗಳು ಅಂತಕ್ಕಂಥದ್ದು ಸಹಿತ ಅಷ್ಟೇ ವಿಶೇಷ. ಹಾಗಾಗಿ ವಾಸ್ತು ಬರ್ತಕ್ಕಂಥದ್ದು ಅಥರ್ವಣ ವೇದದಲ್ಲಿ. ಧನ್ಯವಾದ ಗುರುಜಿ. ವೀಕ್ಷಕರೇ, ಇನ್ನು ವಾಸ್ತುಶಾಸ್ತ್ರ ಬರುವಂಥದ್ದು ಅಥರ್ವಣ ವೇದದಲ್ಲಿ ಅಂತ ತಿಳ್ಕೊಂಡ್ರಲ್ಲ, ಇನ್ನೊಂದು ವಿಶೇಷವಾದ ಗಿಡಮೂಲಿಕೆಯ ಸಹಾಯದಿಂದ ಮುಖದ ಮೇಲಿರುವಂಥ ಕಪ್ಪು ಚುಕ್ಕೆಗಳು ಹಾಗೆ ಮೊಡವೆಗಳನ್ನು ನಾವು ದೂರ ಮಾಡಿಕೊಳ್ಬಹುದು ಅಂತ ಗುರುಜಿ ತಿಳಿಸ್ಕೊಟ್ಟಿದ್ರು. ಹಾಗಾದರೆ ಆ ಮೂಲಿಕೆ ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ. ಈಗ ಮಹರ್ಷಿ ದರ್ಪಣ ಕಾರ್ಯಕ್ರಮದಲ್ಲಿ ವಿರಾಮ. ಮತ್ತೊಮ್ಮೆ ಮಹರ್ಷಿ ದರ್ಪಣ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ಗುರುಜಿ, ಈಗ ವಿಶೇಷವಾದ ಗಿಡ ಮೂಲಿಕೆ ಯಾವುದು ಅಂತ ಹೇಳ್ತಾ ಪ್ರತ್ಯಕ್ಷವಾಗಿ ನಮ್ಮ ವೀಕ್ಷಕರಿಗೆ ಅದನ್ನ ತೋರಿಸಿ ಅದರಿಂದ ಯಾವೆಲ್ಲ ಉಪಯೋಗಗಳನ್ನ ಪಡ್ಕೊಳ್ಬಹುದು ಅನ್ನೋದನ್ನ ತಿಳಿಸ್ಕೊಡಿ. ಪ್ರತಿಯೊಬ್ಬರಿಗೂ ಬಹಳ ಅತ್ಯವಶ್ಯಕತೆಯಾಗಿರ್ತಕ್ಕಂಥದ್ದು. ಅದರಲ್ಲಿ ಹೆಣ್ಣು ಮಕ್ಕಳು ಸೌಂದರ್ಯಕ್ಕೆ ಬಹಳ ಬೇಗ ಮೊರೆ ಹೋಗ್ತಾರೆ. ತಮ್ಮ ಸೌಂದರ್ಯ ಮತ್ತು ತಮ್ಮ ಮುಖದ ವರ್ಚಸ್ಸು, ತಾವಿರಬೇಕಾದಂಥ ರೀತಿ, ಇದೆಲ್ಲದರ ಬಗ್ಗೆ ಬಹಳ ಕಾಳಜಿ ವಹಿಸ್ತಕ್ಕಂಥದ್ದು ಹೆಣ್ಣುಮಕ್ಕಳೇ ಜಾಸ್ತಿ. ಆದರೆ ಈಗ ಗಂಡುಮಕ್ಕಳು ಅಷ್ಟೇ ಕಾಳಜಿ ವಹಿಸ್ತಿದ್ದಾರೆ. ಆದರೂ ನಮ್ಮಲ್ಲಿ ಮೊದಲಿಂದಲೂ ಸೌಂದರ್ಯಕ್ಕಾಗಿ ಮತ್ತು ಅಲಂಕಾರಕ್ಕಾಗಿ ಮತ್ತು ಹೆಚ್ಚು ಆಕರ್ಷಣೆ ಆಗಬೇಕಾದ್ರೆ ಏನೆಲ್ಲ ವನಸಿರಿಗಳಿದೆಯೋ ಎಲ್ಲದರ ಬಗ್ಗೆಯೂ ಪ್ರಯೋಗ ನಡೆಸ್ತಾನೆ ಇರ್ತಾರೆ. ಅಂಥದ್ದೇ ಒಂದು ವನಸಿರಿಯಿಂದ ಮುಖದ ಮೇಲಿರ್ತಕ್ಕಂಥ ಕಪ್ಪು ಕಪ್ಪು ಚುಕ್ಕೆಗಳಾಗಲಿ ಅಥವಾ ಕಿವುಗುಳ್ಳೆಗಳಂತಾಗಲಿ ಅಥವಾ ಮಡವೆಗಳು ಅಂತ ಹೇಳ್ತಕ್ಕಂಥದ್ದಾಗಲಿ, ಇದು ಬರೀ ಮುಖದ ಮೇಲೆ ಮಾತ್ರ ಅಲ್ಲ, ದೇಹದಲ್ಲಿ ಯಾವ ಭಾಗದಲ್ಲಿ ಬೇಕಾದರೂ ಆಗಿರ್ಬೋದು. ಆದರೆ ಯಾವುದೇ ಒಂದು ಮೂಲಿಕೆಗಳನ್ನು ಪ್ರಯೋಗ ಮಾಡಬೇಕಾದ್ರೆ ಫಸ್ಟು ಚರ್ಮದ ಮೇಲೆ ಯಾವುದಾದ್ರು ಒಂದು ಕೈ ಮೇಲೋ ಅಥವಾ ಮೊಣಕಾಲು ಮೇಲಾಗಲಿ ಅಥವಾ ಮೀನು ಮಾಂಸಖಂಡದಲ್ಲಾಗಲಿ ಆ ಒಂದು ವನಸರಿಯಿಂದ ಮೊದಲು ಪ್ರಯೋಗ ಅಲ್ಲಿ ಮಾಡಿ ತದನಂತರ ಮುಖದ ಮೇಲೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಯಾಕೆಂದರೆ ಒಬ್ಬೊಬ್ಬರ ದೇಹಕ್ಕೆ ಒಂದತ್ತೆ, ಕೆಲವರ ದೇಹಕ್ಕೆ ಒಂದೋದಿಲ್ಲ. ಚರ್ಮಗಳು ಎಲ್ಲಿ ಸೂಕ್ಷ್ಮತೆ ಇರುತ್ತೋ ಅಲ್ಲಿ ಇಂತಹ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಕೆಲವು ಸತಿ ಧೂಳಿಂದ ಆಗ್ಬೋದು, ಕೆಲವು ಸತಿ ನೀವು ಉಪಯೋಗಿಸ್ತಕ್ಕಂಥ ಸೋಪುಗಳಿಂದ ಆಗ್ಬೋದು ಅಥವಾ ಬೆವರಿನಿಂದ ಆಗಿರ್ಬೋದು ಅಥವಾ ತಾವು ತೆಗೆದುಕೊಳ್ತಕ್ಕಂಥ ಆಹಾರದಲ್ಲೂ ಸಹಿತ ವ್ಯತ್ಯಾಸ ಆಗ್ಬೋದು. ಆದರೆ ಯಾವುದೇನೇ ಆದರೂ ಸಹಿತ ಈ ಎಲ್ಲ ಸಮಸ್ಯೆಗಳಿಗೂ ಒಂದು ಸೂಕ್ತ ಪರಿಹಾರ ಅದು ವನಸರಿಯಿಂದ ಮಾತ್ರ ಸಾಧ್ಯ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ವನಸರಿ ಯಾವುದು, ಆ ವನಸರಿನ ಗಂಧ ತೆಗೆದು ಆ ಗಂಧಕ್ಕೆ ಮಿಶ್ರಿತ ಮಾಡಬೇಕಾಗಿರ್ತಕ್ಕಂಥದ್ದು ಹಾಲು, ಶ್ರೀಗಂಧ, ಲೊಳೆಸರ, ತುಳಸಿದಳ ಇವೆಲ್ಲವನ್ನು ಸಹಿತ ಗಂಧ ತೆಗೆದು, ಶ್ರೀಗಂಧದಲ್ಲಿ ಗಂಧ ತೆಗಿಬೇಕಾದ್ರೆ ಗಂಧ ಹಸಿರಿನಿಂದ ಕೂಡಿರುತ್ತೆ. ತುಳಸಿ ಲೋಳೆ ರಸ ಸೇರೋದ್ರಿಂದ ಒಂದು ಬಂಕೆಯ ಅಂಶ ಅದರಲ್ಲಿರುತ್ತೆ. ಇದಕ್ಕೆ ಮತ್ತೊಂದು ವಿಶೇಷವಾದಂಥ ಒಂದು ವನಸಿರಿ ಇದೆ.
ಆ ವನಸಿರಿ ಯಾವುದು? ಆ ವನಸಿರಿ ಹಾಕೋದ್ರಿಂದ ಏನೆಲ್ಲ ಫಲ? ಇದು ವನಸಿರಿ ಬರೀ ಮುಖಕ್ಕೆ ಮತ್ತು ದೇಹದ ಮೇಲ್ಭಾಗದಲ್ಲಿರ್ತಕ್ಕಂಥ ಚರ್ಮಬಾಧೆಗೆ ಮಾತ್ರವೇ ಅಲ್ಲ, ಈ ಒಂದು ವನಸಿರಿಯಿಂದ ನಾವು ಆಹಾರವಾಗಿ ತೆಗೆದುಕೊಂಡ್ರೂ ಸಹಿತ ನಮ್ಮ ಸ್ವರತರಂಗಗಳಲ್ಲಿ ಏನೇ ವ್ಯತ್ಯಾಸ ಇದ್ದರೂ ನಮ್ಮ ಸ್ವರತರಂಗದಲ್ಲಿ ಏನೇ ವ್ಯತ್ಯಾಸ ಇದ್ದರೂ ಸಹಿತ ಆ ಸ್ವರವನ್ನು ಸ್ಪಷ್ಟವಾಗಿ ಬರಲಿಕ್ಕೆ ಸ್ವರದಲ್ಲಿರ್ತಕ್ಕಂಥ ಒಂದು ಶಕ್ತಿ ಕಡಿಮೆ ಆದಾಗ ಸ್ವರಕ್ಕೆ ಮತ್ತಷ್ಟು ಶಕ್ತಿ ಕೊಡ್ತಕ್ಕಂಥ ಒಂದು ಮಹಾನ್ ಚೈತನ್ಯ ಶಕ್ತಿ ಕೊಡುವಂಥ ವನಸಿರಿ ಇವತ್ತು ನಾನು ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಇಂತಹ ಒಂದು ವನಸಿರಿ ಇದು ಪ್ರತಿಯೊಂದು ಕಡೆ ಸಿಗ್ತಕ್ಕಂಥದ್ದೇ. ಸಾರ್ವತ್ರಿಕವಾಗಿ ಇಲ್ಲಿವರೆಗೂ ನಾನು ತೋರಿಸಿರ್ತಕ್ಕಂಥ ಸಾಕಷ್ಟು ವನಸಿರಿಗಳು ನಮ್ಮಗಳ ಮನೆಯ ಮುಂಭಾಗದಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಪ್ರಾಂತ್ಯದಲ್ಲಿ ಕೈಗೆಟುಕುವಷ್ಟು ದೂರದಲ್ಲೇ ಸಿಗ್ತಕ್ಕಂಥದ್ದು, ಅಥವಾ ಅಲ್ಲಿ ನಿಮಗೆ ಸಿಗಲಿಲ್ಲ ಅಂದರೂ ಗ್ರಂಥಿಗೆ ಅಂಗಡಿಗಳಲ್ಲಿ ಅಥವಾ ವನಸಿರಿಗಳನ್ನು ಕೆಲವು ಆಯುರ್ವೇದಿಕ್ ಡಿಪೋಗಳಲ್ಲಿ ಖಂಡಿತ ಈ ವನಸಿರಿ ಸಿಗುತ್ತೆ. ಅಂತಹದ್ದನ್ನು ಸಂಗ್ರಹಣೆ ಮಾಡಿ ಇಂಥ ಒಂದು ಕಾರ್ಯಸಿದ್ಧಿ ನೀವು ಮಾಡಿಕೊಂಡಿದ್ದೆ ಆದರೆ ಖಂಡಿತ ಸಾಕಷ್ಟು ಯಶಸ್ಸನ್ನೇ ನೋಡ್ತೀರಿ. ಇವತ್ತು ನಾನು ನೋಡಿಸ್ತಾ ಇರತಕ್ಕಂಥ ಇಂಥ ಒಂದು ವನಸಿರಿ ಸಹಿತ ಅಷ್ಟೇ ವಿಶೇಷವಾಗಿರ್ತಕ್ಕಂಥದ್ದು, ಇದರಿಂದ ಸಾಕಷ್ಟು ಉಪಯುಕ್ತವಾಗಿರ್ತಕ್ಕಂಥದ್ದು. ಪ್ರತಿ ಗುರುವಾರ ಸೋಮವಾರ ಒಂದು ವಿಶೇಷವಾದಂಥ ಸಂಚಿಕೆ ಅಂತ ಅಂದ್ಕೊಂಡಿದ್ದೇವೆ. ಕಾರಣ ಒಂದೊಂದು ವನಸಿರಿಗಳನ್ನು ನಾವು ಪರಿಚಯಿಸ್ತಾ ಬರ್ತಾ ಇರ್ತೀವಿ. ಹಾಗೆ ಇವತ್ತು ನಾನು ನಿಮಗೆ ಪರಿಚಯಿಸ್ತಾ ಇರತಕ್ಕಂಥ ವನಸಿರಿ ಸಹಿತ ಅಷ್ಟೇ ವಿಶೇಷವಾಗಿರ್ತಕ್ಕಂಥದ್ದು. ನಾನು ಆಗಲೇ ಹೇಳಿದಾಗೆ ವನಸಿರಿಗಳನ್ನು ಶ್ರೀಗಂಧ ತಯಾರು ಮಾಡಿಕೊಂಡು ಇದಕ್ಕೆ ಸಂಬಂಧಪಡ್ತಕ್ಕಂಥ ಒಂದು ವನಸಿರಿಯನ್ನು ಸೇರಿಸಿ ಅದನ್ನು ಮುಖಕ್ಕೆ ಮತ್ತು ಎಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳು ಮತ್ತು ಸಾಸಿವೆ ಅಷ್ಟು ಅಥವಾ ಗಸಗಸೆ ಅಷ್ಟಾಗಲ್ಲ ಸಣ್ಣ ಸಣ್ಣದಾಗ ಮೈ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳಾದರೆ ಅದಕ್ಕೆ ಹಚ್ಚೋದ್ರಿಂದ ಖಂಡಿತವಾಗಲೂ ಚರ್ಮದಲ್ಲಿರ್ತಕ್ಕಂಥ ರೋಗಬಾಧೆ ಖಂಡಿತ ಗುಣ ಆಗುತ್ತೆ. ಆದರೆ ಇದು ಮುಖದ ಮೇಲಿದ್ದಾಗ ಸಾಕಷ್ಟು ಮಡವೆಗಳಾಗಲಿ ಮುಖದ ಮೇಲೆ ಸಣ್ಣ ಸಣ್ಣ ಕಿವುಗುಳ್ಳೆಗಳಾಗಲಿ ಮುಖದ ಮೇಲೆ ಕಪ್ಪು ಚುಕ್ಕೆಗಳಾಗಲಿ ಜಾಸ್ತಿ ಇದ್ದರೆ ಅದನ್ನು ದೂರ ಮಾಡ್ಕೋಬೇಕಾದರೂ ನೀವು ತೆಗೆದಿರ್ತಕ್ಕಂಥ ತೆಗೆಯಬೇಕಾದಂತಾದರೆ ಯಾವೊಂದು ಸಿದ್ಧತೆ ಮಾಡಿಕೊಂಡಿರ್ತಕ್ಕಂಥ ಗಂಧ ಏನಿದೆ ಅದನ್ನು ಫಸ್ಟ್ ಒಂದು ಚರ್ಮದ ಮೇಲೆ ಹಚ್ಚಿ ಒಂದೆರಡು ದಿವಸದ ಕಾಲ ಚರ್ಮದ ಮೇಲೆ ಫಸ್ಟ್ ಪ್ರಯೋಗ ಮಾಡಬೇಕು. ಚರ್ಮ ಅಂದರೆ ನಿಮ್ಮ ಕೈ ಮೇಲಾಗಿರ್ಬೋದು, ಮೀನು ಮಾಂಸಖಂಡದಲ್ಲಾಗಿರ್ಬೋದು, ಅಥವಾ ತೊಡೆ ಭಾಗ ಆಗಿರ್ಬೋದು, ಅಥವಾ ದೇಹದ ಮೇಲೆ ಎಲ್ಲಾದರೂ ಒಂಚೂರು ಹಚ್ಚಿ ಫಸ್ಟ್ ಪ್ರಯೋಗ ಮಾಡಿ. ಅದಾದ ನಂತರ ಮುಖದ ಮೇಲೆ ಹಚ್ಚೋದ್ರಿಂದ ಏನು ಸಮಸ್ಯೆ ಇದ್ದರೂ ಕರೆಕ್ಟಾಗಿ ಗೊತ್ತಾಗುತ್ತೆ. ನೀವು ಪ್ರಾರಂಭದಲ್ಲೇ ಮೊದಲು ತಯಾರಾಗಿರ್ತಕ್ಕಂಥ ಗಂಧ ನೀವು ಡೈರೆಕ್ಟಾಗಿ ಮುಖಕ್ಕೆ ಹಚ್ಚೋದ್ರಿಂದ ಅಕಸ್ಮಾತ್ ನಿಮ್ಮ ಮುಖಕ್ಕೆ ಅಂದರೆ ನಿಮ್ಮ ಒಂದು ದೇಹ ಮುಖ ಸ್ಥಿತಿಗೆ ಆ ಒಂದು ವನಸಿರಿಗಳು ಸರಿಯಾಗಿ ಸೆಟ್ ಆಗಲಿಲ್ಲ ಅಂದರೆ ಅದು ಬೇರೆ ಥರ ಅಲರ್ಜಿ ಪ್ರಾಬ್ಲಮ್ ಆಗ್ಬೋದು. ಸಾಮಾನ್ಯಕ್ಕೆ ಯಾವುದೇ ಒಂದು ವನಸಿರಿಗಳಾದರೂ ನಿಮಗೆ ಅಲರ್ಜಿ ಆಗುವಂಥ ಸಮಸ್ಯೆ ಖಂಡಿತ ಆಗೋದಿಲ್ಲ. ಯಾಕೆಂದರೆ ವನಸಿರಿಗಳಲ್ಲಿ ಏನೇ ಥರ ವ್ಯತ್ಯಾಸ ಆದರೂ ಸಹಿತ ಅದನ್ನು ಸರಿ ಹೋಗುವಂತಹ ಲಕ್ಷಣಗಳು ಆ ಒಂದು ವನಸಿರಿಯಲ್ಲಿದೆ. ಆದರೂ ಮುಂಚಿತವಾಗಿ ಈ ಒಂದು ಪ್ರಯೋಗ ಮಾಡೋದ್ರಿಂದ ಖಂಡಿತ ಸಾಕಷ್ಟು ಅನುಕೂಲ ಆಗುತ್ತೆ. ಇನ್ನು ನಿಮ್ಮ ಸ್ವರದಲ್ಲಾಗ್ತಕ್ಕಂತಹ ವ್ಯತ್ಯಾಸಗಳನ್ನು ಸರಿಪಡಿಸ್ಕೋಬೇಕಾದ್ರೆ ನಿಮ್ಮ ಸ್ವರ ಮಾಧುರ್ಯನ ಸಾಧ್ಯವಾದಷ್ಟು ಸುಗಮವಾಗಿ ಇಟ್ಕೊಳ್ಬೇಕಾದ್ರೆ ಇದಕ್ಕೂ ಸಹಿತ ಈ ಒಂದು ವನಸಿರಿನ ಸಾಕಷ್ಟು ಬಳಸ್ತಾರೆ. ಅಂಥ ಒಂದು ವಿಶೇಷವಾಗಿರ್ತಕ್ಕಂಥ ವನಸಿರಿ ಯಾವುದು ಅಂದರೆ ಅದೇ ಅತಿಮಧುರ. ಈ ಅತಿಮಧುರ ಅಂತಕ್ಕಂಥದ್ದು ಇವತ್ತಿಗೂ ಸಹಿತ ಸಂಗೀತ ಗಾಯಕರು ಅಂದರೆ ಸಂಗೀತನ ಹಾಡ್ತಕ್ಕಂಥವ್ರು ಹಾಡನ್ನು ಹಾಡ್ತಕ್ಕಂಥವ್ರು ಅವರು ತಮ್ಮ ಸ್ವರನ್ನು ಸ್ವರಬದ್ಧತೆಯನ್ನು ಮಾಡ್ಕೊಳ್ಬೇಕಾದ್ರೆ ಸ್ವರತರಂಗಗಳಲ್ಲಿರ್ತಕ್ಕಂಥ ಏರಿಳಿಕೆಗಳನ್ನು ಸಮಂಜಸವಾಗಿ ಕಾಣಿಸ್ಕೊಳ್ಳೋಕೆ ಇಟ್ಕೊಳ್ಬೇಕಾದ್ರೆ ಈ ಒಂದು ಅತಿಮಧುರನ್ನು ಸ್ವಲ್ಪ ಮಟ್ಟಿಗೆ ಇದನ್ನು ಜಜ್ಜಿ ಇದನ್ನು ಬಾಯಿಗೆ ಹಾಕ್ಕೊಳ್ತಕ್ಕಂಥದ್ದು. ಇದರಲ್ಲಿ ಬರ್ತಕ್ಕಂಥ ಸುಮದ ಒಂದು ಭಾಳಷ್ಟು ವಿಶೇಷವಾಗಿ ಸಿಹಿಯಾದಂಥ ಒಂದು ರಸ ನಿಧಾನಕ್ಕೆ ಗಂಟಲಲ್ಲಿ ಹೋಗೋದ್ರಿಂದ ನಿಮ್ಮ ಸ್ವರ ಭಾಳಷ್ಟು ವಿಶೇಷವಾಗಿ ಮಾಧುರ್ಯವಾಗಿರುತ್ತೆ. ಅದೇ ಪ್ರಕಾರವಾಗಿ ಮುಖದಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಗುಳ್ಳೆಗಳು ಮತ್ತು ಮಡವೆಗಳು ಕಪ್ಪು ಕರೆಗಳು ದೇಹದ ಮೇಲಿರ್ತಕ್ಕಂಥ ಯಾವುದೇ ತರಹ ಚಿಹ್ನೆಗಳಿದ್ದರೂ ಅದನ್ನು ಹೋಗಲಾಡಿಸುವಂಥ ಶಕ್ತಿ ಈ ಅತಿಮಧುರದಲ್ಲಿದೆ. ಅಂಥ ವಿಶೇಷವಾದಂತಹ ಅತಿಮಧುರ ಸಾಧ್ಯವಷ್ಟು ಸಾಕಷ್ಟು ಎಲ್ಲ ಕಡೆ ಸಿಗ್ತಕ್ಕಂಥದ್ದು. ಅದರಿಂದ ಇದು ಸ್ವರಕ್ಕಾಗಲಿ ಮುಖದಲ್ಲಿರ್ತಕ್ಕಂಥ ವರ್ಚಸ್ಸನ್ನು ವೃದ್ಧಿಸೋದಕ್ಕಾಗಲಿ ಭಾಳ ವಿಶೇಷವಾಗಿರ್ತಕ್ಕಂಥದ್ದು, ವಿಶೇಷವಾಗಿ ಕೆಲಸ ಮಾಡ್ತಕ್ಕಂಥದ್ದು. ಅಂಥ ವಿಶೇಷತೆಯಾಗಿರ್ತಕ್ಕಂಥದ್ದೇ ಅತಿಮಧುರ, ಇದು ಒಂದು ವನಸಿರಿ. ಗುರುಜಿ, ಅತಿಮಧುರ ಅನ್ನೋ ವಿಶೇಷವಾದ ಗಿಡಮೂಲಿಕೆಯ ಸಹಾಯದಿಂದ ಹೇಗೆ ಮುಖದ ಮೇಲಿರುವಂಥ ಕಪ್ಪು ಕಪ್ಪು ಚುಕ್ಕೆಗಳು ಮೊಡವೆಗಳನ್ನು ನಾವು ದೂರ ಮಾಡಿಕೊಳ್ಳಬಹುದು ಅನ್ನೋದನ್ನು ತಿಳಿಸ್ಕೊಟ್ರಿ. ವೀಕ್ಷಕರೆಲ್ಲರ ಪರವಾಗಿ ನಿಮಗೆ ಧನ್ಯವಾದ. ವೀಕ್ಷಕರೇ, ಇವತ್ತು ಗುರುವಾರ, ಹಾಗಾಗಿ ವಿಶೇಷವಾದ ಗಿಡಮೂಲಿಕೆಯಾದಂಥ ಅತಿಮಧುರದ ವಿಶೇಷತೆ, ಇದರಿಂದ ಆಗುವಂಥ ಉಪಯೋಗಗಳ ಬಗ್ಗೆ ತಿಳ್ಕೊಂಡ್ರಿ. ಇನ್ನು ನಾಳೆ ಅಂದರೆ ಮುಂದಿನ ಸಂಚಿಕೆಯಲ್ಲೂ ಕೂಡ ಮತ್ತಷ್ಟು ವಿಶೇಷವಾದ ನಿಮಗೆ ಉಪಯುಕ್ತವಾಗುವಂಥ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀವಿ. ಇದು ಇವತ್ತಿನ ಮಹರ್ಷಿ ದರ್ಪಣ. ನಮಸ್ಕಾರ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ
मृत्यु मृत्यु नमाम्यहम् वृत्तोत्फुल्ल विशालाक्षम् विपक्षक्षय दीक्षितम् निनादत्रस्त विश्वाण्डम् विष्णुम् उग्रम् नमाम्यहम् सर्वैरवद्यतां प्राप्तम् सबलोकम् दिते सुतम् नघाग्रैः सकली चक्रे यस्तम् वीरम् नमाम्यहम् पातावष्टब्ध पातालम् मूर्धाविष्ट त्रिविष्टपम् भुज प्रविष्टाष्टदिशम् महाविष्णुम् नमाम्यहम् ज्योतिं शर्केन्द्रु नक्षत्र ज्वलनादीन्यनुक्रमात् ज्वलन्ति तेजसायस्य तं ज्वलन्तं नमाम्यहम् सर्वेन्द्रियैरपि विना सर्वं सर्वत्र सर्वदा जानाति यो नमाम्याद्यं तमहं सर्वतो मुखम् सिंहवच्चैव रूपं यस्य महात्मनः महासटं महादंष्ट्रं तं नृसिंहं नमाम्यहं यन्नाम स्मरणाद्भीताः भूतवेतालराक्षसाः रोगाद्याश्च प्रणश्यन्ति भीषणं तं नमाम्यहं सर्वोपियं समाश्रित्य सकलं भद्रमश्नुते श्रिया च भद्रया जुष्टो यस्तं भद्रं नमाम्यहं साक्षात् स्वकाले संप्राप्यं मृत्युं शत्रुगणानपि भक्तानां नाशयेद्यस्तु मृत्यु मृत्युं नमाम्यहं नमस्कारात्मकं यस्मै विधायात्मनिवेदनं त्यक्तदुःखोऽखिलान् कामान् अश्नुते तं नमाम्यहं दासभूताः स्वतः सर्वे ध्यात्मानः परमात्मनः अतोऽहमपि ते दासः इति मत्वा नमाम्यहं शङ्करेणादरात् प्रोक्तम् पदानां तत्त्वनिर्णयं त्रिसन्ध्यं यः पठेत् तस्य विद्यायुषश्च वर्धते ಮಹಾನಕ್ಷತ್ರ ಆದರೂ ಸಮಸ್ಯೆ ತಪ್ಪಿದ್ದಲ್ಲ ನಕ್ಷತ್ರಗಳಲ್ಲಿ ಮಹಾನಕ್ಷತ್ರಗಳು ಹಲವಿದೆ ಅದರಲ್ಲಿ ನಾಳೆ ನೀವು ನೋಡ್ತಾ ಇರತಕ್ಕಂಥದ್ದು ಅನುರಾಧ ನಕ್ಷತ್ರ ಅನುರಾಧ ನಕ್ಷತ್ರ ಪೌರ್ಣಮಿ ವೃಶ್ಚಿಕ ರಾಶಿ ಈ ರಾಶಿಯವರಿಗೆ ಏನು ಸಮಸ್ಯೆ ಇದೆ ಈ ಸಮಸ್ಯೆಗೆ ಪರಿಹಾರ ಯಾವುದು ಪರಿಹಾರ ಮಾಡಿಕೊಳ್ತಕ್ಕಂಥ ಸುಲಭೋಪಾಯಗಳನ್ನು ನಾಳಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ